ಈ ಕಾರ್ಯಕ್ರಮದ ಪ್ರಾಯೋಜಕರು ಸಿದ್ದಾಸ್ ದಿ ಅಲ್ಟಿಮೇಟ್ ಹೋಮ್ ಶಾಪಿಂಗ್, ಜಿಎಲ್ ಟ್ರೇಡ್ ಸೆಂಟರ್ ಪುತ್ತೂರ್, ಸಿಟಿ ಆರ್ಕೇಡ್ ಬೆಂದೂರ್ವೆಲ್ ಮ್ಯಾಂಗ್ಲೋರ್ ಅಂಡ್ ಹಿಮಾಲಯ ಪ್ರೆಸ್ಟೀಜ್ ಉಡುಪಿ ಮಣಿಪಾಲ್ ಮೇನ್ ರೋಡ್ ಉಡುಪಿ. ನಮಸ್ಕಾರ ವೀಕ್ಷಕರೇ, ಸ್ಪಂದನ ವಾಹಿನಿಯ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಹಾರ್ದಿಕವಾದ ಸ್ವಾಗತ. ಇವತ್ತಿನ ವಿಶೇಷ ಕರೆಂಟ್ ಅಫೇರ್ಸ್ನಲ್ಲಿ ನೇರ ಪ್ರಸಾರದಲ್ಲಿ ನಾವು ಚರ್ಚೆ ಮಾಡ್ತಾ ಇರುವಂಥ ವಿಚಾರ ಜಿ ಎಸ್ ಟಿ ಒಂದು ಸಂವಾದ, ಕೇಂದ್ರದ ಒಂದು ಏನು ಏಕರೂಪ ತೆರಿಗೆ ನೀತಿಯಲ್ಲಿ ನೀತಿಗೆ ಸಂಬಂಧಪಟ್ಟಾಗೆ ಕಳೆದ 14 ವರ್ಷಗಳಿಂದ ಏನು ಅನುಷ್ಠಾನದ ನಿಟ್ಟಿನಲ್ಲಿ ಪ್ರಯತ್ನಗಳು ಆಗ್ತಾ ಇದೆ ಅಂಥದ್ರ ಬಗ್ಗೆ ನಾವು ಇವತ್ತಿನ ಚರ್ಚೆಯನ್ನು ಮಾಡ್ತಾ ಇದ್ದೇವೆ. ಬಹುಶಃ ಇತ್ತೀಚಿನ ಕೆಲವು ತಿಂಗಳುಗಳಿಂದ ಇದಕ್ಕೆ ಚಾಲನೆ ಹೆಚ್ಚು ದೊರೀತಾ ಇದ್ದಾರೆ ದೇಶದಾದ್ಯಂತ, ಕರ್ನಾಟಕ ರಾಜ್ಯದಲ್ಲೂ, ಅದು ನಮ್ಮ ಉಡುಪಿ ಜಿಲ್ಲೆಯಲ್ಲೂ ಕೂಡ ಜಿ ಎಸ್ ಟಿ ಅನ್ನುವಂಥ ಒಂದು ಹೆಸರು ಜಾಸ್ತಿ ಕೇಳಿ ಬರ್ತಾ ಇದೆ. ಏನಿದು ಜಿ ಎಸ್ ಟಿ ಅನ್ನೋದ್ರ ಬಗ್ಗೆ ನಾವು ಈ ಚರ್ಚೆಯನ್ನು ಮಾಡ್ತಾ ಇದ್ದೇವೆ. ನಮ್ಮ ಜೊತೆಗೆ ಮುಖ್ಯ ಅತಿಥಿಗಳಾಗಿ ಈ ಕಾರ್ಯಕ್ರಮದ ಜಿ ಎಸ್ ಟಿ ಒಂದು ಸಂವಾದದ ಮುಖ್ಯ ಅತಿಥಿಗಳಾಗಿ ನಮ್ಮ ಜೊತೆಗಿರುವವರು ಮೂಲತಃ ಕುಂದಾಪುರದವರಾಗಿರ್ತಕ್ಕಂತಹ, ಪ್ರಸ್ತುತ ಮುಂಬೈನಲ್ಲಿ ಹೈಕೋರ್ಟ್ನಲ್ಲಿ ಲಾಯರ್ ಆಗಿರುವಂತಹ, ಏನು ಸೇವಾ ತೆರಿಗೆ ಮತ್ತು ಕೇಂದ್ರ ಅಬಕಾರಿ ವಿಭಾಗಗಳಲ್ಲಿ ಹೆಚ್ಚು ಕೆಲಸ ಮಾಡಿದ ಅನುಭವ ಇರುವಂತಹ, ಜಿ ಎಸ್ ಟಿಯ ಬಗ್ಗೆ ಸಾಕಷ್ಟು ಜ್ಞಾನವನ್ನು ಹೊಂದಿರುವಂತಹ ಮಾನ್ಯ ಪ್ರಭಾಕರ ಕೆ ಶೆಟ್ಟಿಯವರು ನಮ್ಮ ಜೊತೆಗಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ ಸರ್. ನಾವು ಚರ್ಚೆಯನ್ನು ಮುಂದುವರಿಸ್ತಾ ಇದ್ದೇವೆ ವೀಕ್ಷಕರೇ. ಏನು ಜಿ ಎಸ್ ಟಿ ಅನ್ನೋದ್ರ ಬಗ್ಗೆ ನಾವು ಚರ್ಚೆಯನ್ನು ಮಾತಾಡ್ತಿದ್ದೇವೆ ಸರ್. ಮೊದಲನೇದಾಗಿ ತಮಗೆ ಪ್ರಶ್ನೆ ಇರೋದು, ಜಿ ಎಸ್ ಟಿ ಅಂದರೆ ಏನು ಮತ್ತು ಅದರ ಹುಟ್ಟಿಗೆ ಕಾರಣ ಏನು? ನಿಮಗೆಲ್ಲ ಗೊತ್ತಿದ್ದ ಹಾಗೆ ಜಿ ಎಸ್ ಟಿ ಒಂದು ಮಹತ್ವದ ಬದಲಾವಣೆ ಇನ್ ದಿ ಇಂಡೈರೆಕ್ಟ್ ಟ್ಯಾಕ್ಸೇಷನ್. ನಿಮ್ಮದನ್ನು ಇಂಡೈರೆಕ್ಟ್ ಟ್ಯಾಕ್ಸೇಷನ್ ಅಂತ ಹೇಳಿದರೆ, ಇವತ್ತಿನ ದಿನದಲ್ಲಿ ನಿಮಗೆ ಉತ್ಪಾದನಾ ವಸ್ತುಗಳಿಗೆ ಸೆಂಟ್ರಲ್ ಎಕ್ಸೈಸ್ ಡ್ಯೂಟಿ ತಾಗ್ತದೆ, ಸೇವಾ ತೆರಿಗೆ ಅಂತ ಇದ್ದದೆ ಸರ್ವಿಸ್ ಟ್ಯಾಕ್ಸ್ ತಾಗ್ತದೆ, ಮತ್ತು ಮಾರಾಟ ತೆರಿಗೆ ವ್ಯಾಟ್ ಅಂತ ಇದೆ. ಹೀಗೆ ಒಂದು 13 ಬೇರೆ ಬೇರೆ ಥರದ ಟ್ಯಾಕ್ಸ್ ಇದ್ದಾವೆ. ಅದನ್ನು ಪೂರಾ ಮರ್ಜ್ ಮಾಡಿ ಇಟ್ಸ್ ಗೆಟಿಂಗ್ ಸಬ್ಸ್ಯೂಮ್ಡ್ ಆ್ಯಂಡ್ ಜಿ ಎಸ್ ಟಿ ಈಸ್ ಬೀನ್ ಫಾರ್ಮ್ಡ್. ಜಿ ಎಸ್ ಟಿ ಅಂತೇಳಿದರೆ ಸರಕು ಮತ್ತು ಸೇವಾ ತೆರಿಗೆ, ಅದನ್ನು ಸಿಂಗಲ್ ಟ್ಯಾಕ್ಸ್ ಆಗಿ ಮಾಡಿದ್ದಾರೆ. ನಮ್ಮ ಪ್ರೈಮ್ ಮಿನಿಸ್ಟರ್ ಹೇಳಿದ ಹಾಗೆ ಒನ್ ನೇಷನ್ ಒನ್ ಟ್ಯಾಕ್ಸ್. ಒಂದು ನಿಮಿಷ, ಈ ಬಗ್ಗೆ ನಮ್ಮ ಜೊತೆಗೆ ಒಬ್ಬರು ಕರೆ ಮಾಡಿದ್ದಾರೆ ಸರ್. ತಮ್ಮ ಹೆಸರು ಮತ್ತೆ ತಾವು ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ ಸರ್? ಸರ್, ನಾನು ಜಯಪ್ರಕಾಶ್ ಶೆಟ್ಟಿ ಅಂತ ಮುಂಬೈಯಿಂದ ಕಾಲ್ ಮಾಡ್ತಾ ಇದ್ದೇನೆ. ಮತ್ತೆ ನಾನು ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ನಮಸ್ತೆ ಸರ್, ಹೇಳಿ. ನನ್ನ ಪ್ರಶ್ನೆ ಏನಂದ್ರೆ, ಈಗ ನೀವು ಅದನ್ನ ಯೂನಿಫಾರ್ಮಿಟಿ ತರಬೇಕಂತ ಇದ್ದೀರಾ, ಒಂದು ಸರ್ವಿಸ್ ಕ್ಲಾಸ್ಗೆ ಒಂದು ಬಿಸ್ನೆಸ್ ಕ್ಲಾಸ್. ಸರ್, ನಿಮ್ಮ ಪ್ರಶ್ನೆಯನ್ನು ನಾನು ನೇರವಾಗಿ ಮುಖ್ಯ ಅತಿಥಿಗಳಿಗೆ ವರ್ಗಾಯಿಸ್ತಿದ್ದೇನೆ ಸರ್. ತಾವು ಹೇಳಿ ಸರ್, ಹೇಳಿ, ಕಂಟಿನ್ಯೂ ಸರ್, ಹೇಳಿ ಹೇಳಿ. ಏನಂದ್ರೆ ಸರ್, ಈಗ ನೀವು ಏನಂತೆ ಯೂನಿಫಾರ್ಮಿಟಿ ತರಬೇಕಂತ ಇದ್ದೀರಾ, ಒಂದು ಸರ್ವಿಸ್ ಕ್ಲಾಸ್ ಮತ್ತೆ ಬಿಸ್ನೆಸ್ ಕ್ಲಾಸ್ಗೆ ಬೇರೆ ಬೇರೆ ಟ್ಯಾಕ್ಸೇಷನ್ ಫಾರ್ಮ್ ಇದೆ, ಅದನ್ನು ಯೂನಿಫಾರ್ಮ್ ಗೊಳಿಸುವ ಅಂತ ನಿಮ್ದು ಇದೆ. ಈಗ ನಾವ್ ಸರ್ವಿಸ್ ಮಾಡುವವರು ಸರ್, ನಾವ್ ಸಂಬಳ ತಗೊಳಕ್ ಮುಂಚೆನೆ ನಮ್ ಟ್ಯಾಕ್ಸ್ ಕಟ್ಬಿಡ್ತೇವೆ, ಯಾಕಂದ್ರೆ ಟ್ಯಾಕ್ಸ್ ಡಿಡಕ್ಟೆಡ್ ಅಟ್ ಸೋರ್ಸ್. ಈ ಬಿಸ್ನೆಸ್ ಮ್ಯಾನ್ ಅವ್ರದ್ದು ಹೆಂಗಂದ್ರೆ, ಅವ್ರಿಗೆ ಒಂದು ಪ್ರೊಫೆಷನಲ್ ಚಾರ್ಟೆಡ್ ಅಕೌಂಟೆಂಟ್ ಇರ್ತಾರೆ, ಅವರು ಬೇಕಾದಂಗೆ ಅವರು ಇದೆಲ್ಲ ಮಾಡಿ, ನಾವು ಅವರಿಂದ 10 ಕಮ್ಮಿ ಸಂಪಾದನೆ ಮಾಡಿ ಅವರಿಂದ 10 ಜಾಸ್ತಿ ಟ್ಯಾಕ್ಸ್ ಕಟ್ತೇವೆ. ಇದನ್ನ ನಾವು ಜಿ ಎಸ್ ಟಿ ಅಲ್ಲಿ ಯಾವ ರೀತಿಯಲ್ಲಿ ಕಾಪಾಡ್ತೇವೆ? ಹಾಗಾದ್ರೆ ಆ ರೆವೆನ್ಯೂ ನಮ್ಮ ಇದರಿಂದ ಮಿಡ್ಲ್ ಕ್ಲಾಸ್ ಇಂದ ಬರುವ ರೆವೆನ್ಯೂ ನೀವು ಬಿಸ್ನೆಸ್ ಕ್ಲಾಸ್ ಇಂದ ಯಾವ ತರ ವಸೂಲಿ ಮಾಡ್ತೀರಿ? ಯಾಕಂದ್ರೆ ಮುಂಚಿನ ಸಿಸ್ಟಮ್ ಇಸ್ ಅ ಫೇಲಿಯರ್ ಟು ಟೇಕ್ ಟ್ಯಾಕ್ಸಸ್ ಫ್ರಮ್ ದ ಬಿಸ್ನೆಸ್ ಮ್ಯಾನ್, ಬಿಕಾಸ್ ಇಟ್ ಇಸ್ upon them to, you know, pay what amount of tax, because they have professionals. And we as common man, as middle class agi, namge yavde vyavasthe ilde nam tax allige deducted at source. Hagadre now sambala takkolak munche tax kattodu, avaru business maadi profit maadi adralli swalpa leka jokadalli swalpa gadbad maadi namminda kammi tax jaasti utpadane takkondu maadodu. ಮೊದಲನೇದಾಗಿ ಇನ್ಕಮ್ ಟ್ಯಾಕ್ಸು ಜಿ ಎಸ್ ಟಿಯಲ್ಲಿ ಕವರ್ ಆಗುವುದಿಲ್ಲ. ನೀವು ಸಂಬಳದ ಮೇಲೆ ಯಾವ ತೆರಿಗೆ ಕೊಡ್ತೀರೋ ಅದು ಜಿ ಎಸ್ ಟಿಯಲ್ಲಿ ಕವರ್ ಆಗುವುದಿಲ್ಲ, ಮೊದಲನೇದಾಗಿ. ಎರಡನೇದಾಗಿ, ಜಿ ಎಸ್ ಟಿಯಲ್ಲಿ ಸರಕು ಮತ್ತು ಸೇವಾ ತೆರಿಗೆ ಎರಡು ಒಟ್ಟಾಗಿ ಸಿಂಗಲ್ ಟ್ಯಾಕ್ಸ್ ಅದನ್ನು ಮಾಡ್ತಾ ಇದ್ದಾರೆ.
ನೀವು ನಮ್ಮ ಪ್ರೈಮ್ ಮಿನಿಸ್ಟರ್ ಹೇಳಿದ ಹಾಗೆ ಒನ್ ನೇಷನ್ ಒನ್ ಟ್ಯಾಕ್ಸ್ನ ಗುರಿ ಅವರದ್ದಿತ್ತು. ಆದರೆ ನಿಮ್ಮ ಹಾಗೆ ಇದ್ದ ಬೇರೆ ಬೇರೆ ರೀತಿಯ ಡಿಫರೆನ್ಸಿಂದ ರೇಟ್ ಆಫ್ ಟ್ಯಾಕ್ಸಿಂದ ಈಗ 5 ರೀತಿಯ ಟ್ಯಾಕ್ಸ್ ರೇಟ್ ಫಿಕ್ಸ್ ಮಾಡಿದ್ದಾರೆ. ಅದರಲ್ಲಿ ಸರ್ವಿಸ್ ಟ್ಯಾಕ್ಸು, ಸೇವಾ ತೆರಿಗೆ, ಅದಕ್ಕೆ ಬೇರೆ ರೀತಿಯ ಒಂದು ರೇಟನ್ನು ಕೊಡ್ತಾರೆ ಅಂತ ಹೇಳಿದರೆ 5 ರೇಟ್ ಇದೆ, 5%, 8%, 12%, 18% ಆ್ಯಂಡ್ 28%. ನಮ್ಮ ಇವತ್ತಿನ ಆಡಳಿತ ಗೌರ್ಮೆಂಟ್ನಲ್ಲಿ ಅವರ ಪ್ರಾಮಿಸ್ ಇದೇ ಇದೆ. ಇವತ್ತಿನ ದಿನದಲ್ಲಿ ನೀವು ಏನು ಟ್ಯಾಕ್ಸ್ ಕೊಡ್ತೀರೋ, ಸರ್ವಿಸ್ ಟ್ಯಾಕ್ಸಲ್ಲಿ ಅಥವಾ ಸೆಂಟ್ರಲ್ ಎಕ್ಸೈಸ್ನಲ್ಲಿ ಅಥವಾ ವ್ಯಾಟ್ನಲ್ಲಿ, ಆ ಅಮೌಂಟ್ ಆಫ್ ಟ್ಯಾಕ್ಸ್ ಬರ್ಡನ್ನಿಂದ ಹೆಚ್ಚು ಮಾಡೋದಿಲ್ಲ ನಾವು ಜಿ ಎಸ್ ಟಿಯಲ್ಲಿ ಅಂತ ಅವರು ಪ್ರಾಮಿಸ್ ಮಾಡ್ತಾ ಇದ್ದಾರೆ. ಅದು ಹೇಗೆ ಮಾಡ್ತಾರೆ ಅಂತ ಹೇಳಿದರೆ, ನಿಮಗೆ ಈಗ ಒಂದು ಸರಕು ಉತ್ಪಾದನೆ ಇದೆ, ಅದರ ಮೇಲೆ 12% 12.5% ಟ್ಯಾಕ್ಸ್ ಇದೆ, ಎಕ್ಸೈಸ್ ಡ್ಯೂಟಿ ಇದೆ. ಅದರ ಮೇಲೆ ನೀವು 14% ವ್ಯಾಟ್ ಕಟ್ತೀರಿ, ನಿಮಗೆ 26% ಟೋಟಲ್ ಟ್ಯಾಕ್ಸ್ ಬರ್ಡನ್ ಇದೆ. ಸರ್ ಒಂದು ನಿಮಿಷ, ಜಯಪ್ರಕಾಶ್ ಶೆಟ್ಟಿಯವರೇ, ತಮಗೆ ಬೇರೆ ಏನಾದರೂ ಪ್ರಶ್ನೆ ಕೇಳಲಿಕ್ಕಿದ್ರೆ ಒಂದು ಸಲ ಪ್ರಶ್ನೆ ಕೇಳಿಬಿಡಿ, ಆಮೇಲೆ ನಾವು ಈ ಟ್ರಾನ್ಸ್ಪರೆನ್ಸಿ ಬಗ್ಗೆ ಈಗ ಏನಂದ್ರೆ, ಈಗ ಟ್ರಾನ್ಸ್ಪರೆನ್ಸಿ ಅಂದ್ರೆ ಪಾರದರ್ಶಕತೆ ಬಗ್ಗೆ ನನಗೆ ಒಂದು ಪ್ರಶ್ನೆ ಇದೆ. ಏನಂದ್ರೆ ಯಾವುದೇ ಗೌರ್ಮೆಂಟ್ ರೂಲ್ಸ್ ಬಂದ್ರೆ ಅದು ಅಥಾರಿಟೀಸ್ಗೆ ಒಂಥರ ಹಬ್ಬ ಆಗ್ಬಿಡುತ್ತೆ. ಏನಂದ್ರೆ ಟ್ರಾಫಿಕ್ಗೆ ಒಂದು ಹೊಸ ರೂಲ್ಸ್ ಬಂದ್ರೆ ಟ್ರಾಫಿಕ್ ಪೊಲೀಸ್ ಅವರಿಗೆ ಹಣ ವಸೂಲಿ ಮಾಡಕ್ಕೆ ಇನ್ನೊಂದು ದಾರಿ ಆಗ್ಬಿಡುತ್ತೆ. ಈಗ ನೀವು ಒಂದು ಜಿಲ್ಲೆಯಲ್ಲಿ ಇದು ಎರೆಕ್ಟ್ ಬಂದ್ ಮಾಡಿಬಿಟ್ರೆ ಅಲ್ಲಿ ಕಳ್ಳ ಎರೆಕ್ಟ್ ಮಾಡೋರಿಗೆ ಒಂದು ಹಬ್ಬ ಆಗ್ಬಿಡುತ್ತೆ, ಕಳ್ಳ ಬಟ್ಟಿ ತಯಾರು ಮಾಡೋರಿಗೆ ಒಂದು ಹಬ್ಬ ಆಗ್ಬಿಡುತ್ತೆ. ಈಗ ಗುಜರಾತ್ ಅಲ್ಲಿ ಲಿಕ್ಕರ್ ಬ್ಯಾನ್ ಇದೆ, ಮಾತ್ರ ಗುಜರಾತ್ ಅಲ್ಲಿ ಸಿಗುವ ಲಿಕ್ಕರ್, ಗುಜರಾತ್ ಅಲ್ಲಿ ಮಾರುವಷ್ಟು ಲಿಕ್ಕರ್ ಇಂಡಿಯಾದಲ್ಲಿ ಎಲ್ಲೂ ಮಾರೋದಿಲ್ಲ. ಹಾಗಾದ್ರೆ ಈ ಬ್ಯಾಕ್ಲಾಗ್ ನ ಇದು ಮಾಡಕ್ಕೆ ನೀವು ಏನ್ ಪ್ರಿಕಾಷನ್ ಅನ್ನ ತಗೊಂಡಿದ್ದೀರಾ ಗವರ್ಮೆಂಟ್ ನ, ಅದೇ ನಾನು ಕೇಳ್ಬೇಕಂತ. ಆಮೇಲೆ ಮತ್ತೆ ಬೇರೆ ಏನಾದ್ರು ಪ್ರಶ್ನೆ ಇದೆಯಾ ಶೆಟ್ಟಿ ಅವರೇ? ಏನಿಲ್ಲ ಸರ್. ಓಕೆ, ಥ್ಯಾಂಕ್ ಯು, ತಾವು ಕರೆ ಮಾಡಿ ತಮ್ಮ ಅಭಿಪ್ರಾಯಗಳನ್ನ ಹೇಳಿದ್ರಿ, ಧನ್ಯವಾದಗಳು ಸರ್. ಥ್ಯಾಂಕ್ ಯು. ಓಕೆ ಸರ್, ಈಗ ಅವರು 2-3 ವಿಚಾರಗಳನ್ನ ಹೇಳಿದ್ರು ಸರ್, ಹೇಳಿ. ಈಗ ನಾನು ನಿಮ್ಗೆ ಹೇಳಿದಾಗೆ 5 ರೀತಿಯ ರೇಟ್ ಆಫ್ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ಯಾವ ಟ್ಯಾಕ್ಸ್ ನಿಮಗೆ ಪ್ರೆಸೆಂಟ್ಲಿ ಲಾಗು ಆಗ್ತಾ ಇದೆಯೋ ಅದರಿಂದ ಹೆಚ್ಚಿಗೆ ಟ್ಯಾಕ್ಸ್ ನಿಮಗೆ ಜಿ ಎಸ್ ಟಿ ರೆಜಿಮ್ನಲ್ಲಿ ಟ್ಯಾಕ್ಸ್ ಮಾಡೋದಿಲ್ಲ ಅಂತ ಅವರು ಪ್ರಾಮಿಸ್ ಮಾಡ್ತಾ ಇದ್ದಾರೆ. ಅವ್ರು ಹೇಗೆ ಮಾಡ್ತಾ ಇದ್ದಾರೆ ಅಂತೇಳಿದರೆ, ನಾನು ನಿಮ್ಗೆ ಹೇಳಿದಾಗೆ ಸರಕುಗಳ ಮೇಲೆ 12.5% ಎಕ್ಸೈಸ್ ಡ್ಯೂಟಿ, ಮತ್ತು ವ್ಯಾಟ್ 14%, 26.5% ನೀವು ಇವತ್ತು ಟ್ಯಾಕ್ಸ್ ಕಟ್ತಾ ಇದ್ದೀರಿ. ಆದರೆ ನೀವು ಒಂದು ಮ್ಯಾನುಫ್ಯಾಕ್ಚರಿಂದ ತಗೊಂಡು ಡೀಲರಿಗೆ ಕೊಟ್ಟು ಡೀಲರಿಂದ ಸೇಲ್ ಮಾಡಿದರೆ ನಿಮ್ಮ ರಿಟೇಲರಿಗೆ ಟ್ಯಾಕ್ಸ್ ಬರ್ಡನ್ನು ಕ್ರೆಡಿಟ್ ಸಿಗ್ತಾ ಇಲ್ಲ. ಅಂದರೆ ಇವತ್ತಿನ ದಿನದಲ್ಲಿ ಸೆಂಟ್ರಲ್ ಎಕ್ಸೈಸ್ ಮೇಲೆ ಸೇಲ್ಸ್ ಟ್ಯಾಕ್ಸ್ ಚಾರ್ಜ್ ಆಗ್ತದೆ, ಅದಕ್ಕೆ ಕ್ಯಾಸ್ಕೇಡಿಂಗ್ ಇಫೆಕ್ಟ್ ಅಂತ ಹೇಳ್ತಾರೆ. ಜಿ ಎಸ್ ಟಿಯಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಯಾವ ಮುಂದಿನ ಸ್ಟೇಜ್ನಲ್ಲಿ ನೀವು ಖರೀದಿ ಮಾಡಿದ್ದೀರೋ ಅವನು ಎಷ್ಟು ಟ್ಯಾಕ್ಸ್ ಕಟ್ಟಿದ್ದಾನೋ ಆ ಟ್ಯಾಕ್ಸ್ ನಿಮಗೆ ಕ್ರೆಡಿಟ್ ಆಗಿ ಸಿಗ್ತದೆ. ನೀವು 100 ರೂಪಾಯಲ್ಲಿ ತಗೊಂಡು 150 ರೂಪಾಯಲ್ಲಿ ಮಾರಿದರೆ ನಿಮಗೆ ಟ್ಯಾಕ್ಸ್ ಬರ್ಡನ್ನು ಖಾಲಿ 50 ರೂಪಾಯಲ್ಲ ಮೇಲೆ ಮಾತ್ರವಿನ 150 ಮೇಲೆ ಬೀಳುವುದಿಲ್ಲ. ಇದು ಜಿ ಎಸ್ ಟಿ ಸಿಸ್ಟಮ್ನಲ್ಲಿ ಲಾಗುವಾಗ್ತದೆ. ಆದ್ದರಿಂದ ನಿಮಗೆ ಪ್ರತಿಯೊಬ್ಬ ಗ್ರಾಹಕರಿಗೂ ಜಿ ಎಸ್ ಟಿ, ನಾಟ್ ಓನ್ಲಿ ಬಿಸ್ನೆಸ್ ಮ್ಯಾನ್, ಸರ್ವಿಸ್ ಪೀಪಲ್, ಪ್ರೊಫೆಷನಲ್ಸ್, ಇಂಡಿವಿಜುವಲ್ ಪ್ರತಿಯೊಬ್ಬ ಗ್ರಾಹಕರಿಗೂ ಕೂಡ ಜಿ ಎಸ್ ಟಿ ರೆಜಿಮ್ನಲ್ಲಿ ನಿಮ್ಮ ಲ್ಯಾಂಡೆಡ್ ಕಾಸ್ಟ್ ಆಫ್ ಪ್ರಾಡಕ್ಟ್ ಆರ್ ಸರ್ವಿಸಸ್ ನೀವು ಕನ್ಸ್ಯೂಮ್ ಮಾಡ್ತಿರೋ ಅದರ ಟ್ಯಾಕ್ಸ್ ಬರ್ಡನ್ ಕಡಿಮೆ ಇರ್ತದೆ. ಆದ್ದರಿಂದ ಪ್ರತಿಯೊಂದು ಇವತ್ತಿನ ಸಿಟಿಜನ್ ಇದ್ದಾರೆ ಪ್ರಜೆಗಳಿಗೆ ಜಿ ಎಸ್ ಟಿಯಿಂದ ಲಾಭದಾಯಕವೇ ವಿನ ಏನೂ ನಷ್ಟ ಇಲ್ಲ ಅಂತ ನನ್ನ ಅಭಿಪ್ರಾಯ. ಓಕೆ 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 ಸರ್. ಈಗ ಆ್ಯಕ್ಚುಲಿ ಈಗ 14 ವರ್ಷಗಳಿಂದ ಇದು ಅನುಷ್ಠಾನಕ್ಕೆ ಬರಲಿಕ್ಕೆ ಹಿಂದೇಟು ಹಾಕ್ತಾ ಇತ್ತು, ಯಾಕೆ ಮತ್ತು ಅದರ ಈ ಏನು ಲಾಭ ಪಡೀಲಿಕ್ಕೆ ಈ ಜಿ ಎಸ್ ಟಿ ಎಷ್ಟು ಅವಶ್ಯಕತೆ ಇದೆ ಅಂತ? ಹಾಂ, ಜಿ ಎಸ್ ಟಿದ ಪ್ರಾಮುಖ್ಯ ಇಂಪಾರ್ಟೆಂಟ್ ಪರ್ಪಸ್ ಅಂತ ಹೇಳಿದರೆ, ಒಂದು ಕ್ಯಾಸ್ಕೇಡಿಂಗ್ ಇಫೆಕ್ಟನ್ನು ತೆಗೆಯುವುದು. ಅಂದರೆ ಟ್ಯಾಕ್ಸ್ ಮೇಲೆ ಟ್ಯಾಕ್ಸ್ ಬೀಳಬಾರ್ದು, ಒಂದೇ ರೀತಿಯ ಟ್ಯಾಕ್ಸ್ ಬೀಳಬೇಕು ಅಂತ. ಇನ್ನೊಂದು, ಯಾವಾಗ ನೀವು ತೆರಿಗೆ ಹಾಕ್ತಿರೋ, ಯಾವಾಗ ನೀವು ಅದನ್ನು ಕಟ್ತಿರೋ, ಆ ಟ್ಯಾಕ್ಸು ಕನ್ಸ್ಯೂಮರಿಗೆ ಹೋಗ್ತದೆ, ಕನ್ಸ್ಯೂಮರಿಗೆ ಅದು ಬರ್ಡನ್ ಆಗ್ತದೆ. ಇದಕ್ಕಾಗಿ ಏನು ಮಾಡಿದ್ದಾರೆ ಅಂತೇಳಿದರೆ, ಸೆಂಟ್ರಲ್ ಗೌರ್ಮೆಂಟಿಗೆ ಒಂದು ಪವರ್ ಇದೆ, ಇಂಥ ಪ್ರಾಡಕ್ಟ್ ಮೇಲೆ ನಿಮಗೆ ಟ್ಯಾಕ್ಸ್ ಹಾಕೋ ಅಥಾರಿಟಿ ಇದೆ. ಸ್ಟೇಟ್ ಗೌರ್ಮೆಂಟಿಗೆ ಎಕ್ಸ್ಕ್ಲೂಸಿವ್ ಜುರಿಸ್ಡಿಕ್ಷನ್ ಇದೆ. ಸ್ಟೇಟ್ ಗೌರ್ಮೆಂಟ್ ಏನು ಚಾರ್ಜ್ ಮಾಡ್ತದೋ ಅದನ್ನು ಸೆಂಟ್ರಲ್ ಗೌರ್ಮೆಂಟ್ ಚಾರ್ಜ್ ಮಾಡುವಂತಿಲ್ಲ. ಆದ್ದರಿಂದ ಇದು ಈಗ ಒಟ್ಟಾಗಿ ಜಿ ಎಸ್ ಟಿಯಲ್ಲಿ ಒಂದೇ ಟ್ಯಾಕ್ಸ್ ಬರುವ ಕಾರಣ
ಒಂದೇ ಟ್ಯಾಕ್ಸ್ ಕಲೆಕ್ಟ್ ಮಾಡಿ ಸ್ಟೇಟ್ ಗೌರ್ಮೆಂಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟು ಇನ್ ದ ರಿಕ್ವೈರ್ಡ್ ಪ್ರಪೋರ್ಷನ್ ಅವರನ್ನು ಹಂಚಿಕೊಳ್ತಾರೆ. ಈ ಪ್ರೊವಿಷನ್ ತರಬೇಕಾದ್ರೆ ನಮ್ಮ ಎಕ್ಸಿಸ್ಟಿಂಗ್ ಕಾನ್ಸ್ಟಿಟ್ಯೂಷನಲ್ಲಿ ಈ ಪ್ರೊವಿಷನ್ ಇಲ್ಲ. ಆದ್ದರಿಂದ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್, ನೀವು ಕೇಳಿರ್ಬೋದು ತುಂಬ ದಿನದಿಂದ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಆಗ್ತಾ ಇರಲಿಲ್ಲ, ಯಾಕಂದರೆ ಕೆಲವು ಸ್ಟೇಟ್ಗಳು ಕೇಳ್ತಾ ಇರಲಿಲ್ಲ. ಆದ್ದರಿಂದ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ನಲ್ಲಿ ತುಂಬ ಟೈಮ್ ಹೋಗಿತ್ತು. ಲಾಸ್ಟ್ ಇಯರಿಂದ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟು ಇಫೆಕ್ಟಿವ್ ಆಯಿತು, ಅದು ಅಪ್ರೂವ್ ಆಯಿತು. ಅದರ ನಂತರ ಒಂದು ಜಿ ಎಸ್ ಟಿ ಕೌನ್ಸಿಲ್ ಅಂತ ಮಾಡಿದ್ದಾರೆ. ಯಾಕಂತೇಳಿದರೆ ನೀವು ಯು ಹ್ಯಾವ್ ಟೇಕನ್ ಅವೇ ದ ಜುರಿಸ್ಡಿಕ್ಷನ್ ಆಫ್ ಸ್ಟೇಟ್ ಆ್ಯಂಡ್ ಯು ಹ್ಯಾವ್ ಟೇಕನ್ ಅವೇ ದ ಜುರಿಸ್ಡಿಕ್ಷನ್ ಆಫ್ ಸೆಂಟ್ರಲ್. ಅದನ್ನೊಂದು ಕಾಂಬಿನೇಷನ್ ಮಾಡಿ ಇನ್ನು ಮುಂದೆ ಯಾವ ಟ್ಯಾಕ್ಸ್ ಹಾಕಬೇಕು ಅಥವಾ ಯಾವ ಪ್ರಾಡಕ್ಟನ್ನು ಜಿ ಎಸ್ ಟಿಯಲ್ಲಿ ತರಬಾರ್ದು, ಯಾವುದಕ್ಕೆ ಎಕ್ಸೆಂಪ್ಷನ್ ಕೊಡಬೇಕು, ಅದಕ್ಕೆಲ್ಲ ಡಿಸೈಡ್ ಮಾಡಲಿಕ್ಕೆ ಅವರೊಂದು ಯುನಾನಿಮಸ್ ಡಿಸಿಷನ್ ತಗೊಳ್ಬೇಕು. ಅದು ಯುನಾನಿಮಸ್ ಡಿಸಿಷನ್ ತಗೊಳ್ಳಿಕ್ಕೆ ಒಂದು ಎಪೆಕ್ಸ್ ಬಾಡಿ ಇದೆ. ಎಪೆಕ್ಸ್ ಬಾಡಿ ಅಂದರೆ ಜಿ ಎಸ್ ಟಿ ಕೌನ್ಸಿಲ್. ಈ ಜಿ ಎಸ್ ಟಿ ಕೌನ್ಸಿಲ್ನಲ್ಲಿ ಎಲ್ಲ ಸ್ಟೇಟ್ ಫೈನಾನ್ಸ್ ಮಿನಿಸ್ಟರು ಸದಸ್ಯರಾಗಿದ್ದಾರೆ. ಇದರ ಚೇರ್ಮನ್ಶಿಪ್ಪು ಸೆಂಟ್ರಲ್ ಫೈನಾನ್ಸ್ ಮಿನಿಸ್ಟರಿಗಿದೆ. ಅವರು ಅದನ್ನ ಯುನಾನಿಮಸ್ ಡಿಸಿಷನ್ನಲ್ಲಿ ಅವ್ರು ಡಿಸಿಷನ್ ತಗೊಳ್ತಾರೆ. ಹಾಗಿದ್ರೆ ತಾವು ಹೇಳೋದು, ಈಗ ಉದಾಹರಣೆಗೆ ಕರ್ನಾಟಕ, ಕೇರಳ, ಗೋವಾ ಸ್ಟೇಟನ್ನು ನಾವು ತಗೊಂಡ್ರೆ ಕರ್ನಾಟಕದಲ್ಲಿ ಯಾವ ರೀತಿಯ ಟ್ಯಾಕ್ಸ್ ಇರುತ್ತೆ? ಈ ಅಬಕಾರಿ ಮತ್ತು ಸೇವಾ ತೆರಿಗೆ ಏನಿರುತ್ತೆ, ಸರಕು ಮತ್ತು ಸೇವಾ ತೆರಿಗೆ ಮತ್ತು ಅಬಕಾರಿಗೆ ಸಂಬಂಧಪಟ್ಟ ಹಾಗೆ, ಅದೇ ಸೇಮ್ ತೆರಿಗೆ ಟ್ಯಾಕ್ಸು ಗೋವಾದಲ್ಲೂ ಇರುತ್ತೆ, ಕೇರಳದಲ್ಲೂ ಇರುತ್ತೆ ಅಂತ ಹೇಳ್ತಿದ್ರು. ಅಬ್ಸಲ್ಯೂಟ್ಲಿ, ಅಬ್ಸಲ್ಯೂಟ್ಲಿ. ಓಕೆ ಓಕೆ. ಅಬಕಾರಿ ಉತ್ಪಾದನಾ ಶುಲ್ಕ ತೆರಿಗೆ ಹಾಕುವುದು ಸೆಂಟ್ರಲ್ ಗೌರ್ಮೆಂಟಿನ ಜುರಿಸ್ಡಿಕ್ಷನ್. ಈಗ ಜಿ ಎಸ್ ಟಿ ರೆಜಿಮ್ನಲ್ಲಿ ಅದು ಎಪೆಕ್ಸ್ ಬಾಡಿ ಜಿ ಎಸ್ ಟಿ ಕೌನ್ಸಿಲ್ ಮೇಲೆ ಬೀಳ್ತದೆ. ಅವರ ರೆಕಮೆಂಡೇಷನ್ನಲ್ಲಿ ಪಾರ್ಲಿಮೆಂಟು ಅದನ್ನು ಟ್ಯಾಕ್ಸ್ ನೋಟಿಫಿಕೇಷನ್ ಮಾಡ್ತದೆ, ಈ ರೇಟ್ ಹಾಕಬೇಕು, ಈ ಪ್ರಾಡಕ್ಟು ಎಕ್ಸೆಂಪ್ಷನ್ ಕೊಡಬೇಕು, ಈ ಪ್ರಾಡಕ್ಟಿಗೆ ಇದನ್ನು ಹೊರಗಿಡಬೇಕು, ಇದನ್ನು ಒಂದು ವರ್ಷದ ನಂತರ ತರಬೇಕಂತ ಅದು ಡಿಸಿಷನ್ ಮಾಡ್ತದೆ. ಅದು ಸಮ್ ಹಾಗಿದ್ದ ಕೆಲವು ಡಿಸಿಷನ್ ಆಗಿದೆ. ಅದರಿಂದ ಯಾವ ಸ್ಟೇಟಿಗೂ ಇದರಲ್ಲಿ ಒಂದು ಗ್ರಿವೆನ್ಸ್ ಅಂತಿಲ್ಲ, ಎಲ್ಲದೂ ಒಮ್ಮತದಿಂದ ಮಾಡ್ತಾರೆ. ಯಾವ ಸ್ಟೇಟ್ನಲ್ಲಿ ಹೆಚ್ಚು ತೆರಿಗೆ ಇದೆಯೋ ಅದು ಈಗ ಒಂದು ಲೆವೆಲಿಗೆ ಬರ್ತದೆ. ನೀವು ಇವತ್ತು ಎ ಸಿ ಮುಂಬೈಯಲ್ಲಿ ತಗೊಳ್ಳಿ, ಎ ಸಿ ಕೇರಳದಲ್ಲಿ ತಗೊಳ್ಳಿ, ಅದರ ಲ್ಯಾಂಡೆಡ್ ಪ್ರೈಸ್ ಆಫ್ ದಿ ಗೂಡ್ಸ್ ವುಡ್ ರಿಮೈನ್ ಸೇಮ್ ಬಾರಿಂಗ್ ದಿ ಬೇಸಿಕ್ ಪ್ರೈಸ್. ಟ್ಯಾಕ್ಸ್ನಲ್ಲಿ ಹೆಚ್ಚು ಕಡಿಮೆ ಆಗುವುದಿಲ್ಲ. ಇವತ್ತಿನ ದಿನದಲ್ಲಿ ಏನಾಗ್ತದೆ, ಕೇರಳದ ಒಂದು ಸ್ಟೇಟ್ ಲೆವಿ ಬೇರೆ ಇರ್ತದೆ, ಕರ್ನಾಟಕದ್ದು ಬೇರೆ ಇರ್ತದೆ, ಹೆಚ್ಚಿಗೆ ಇರ್ಬೋದು, ಕಡಿಮೆ ಇರ್ಬೋದು, ಮಹಾರಾಷ್ಟ್ರದಲ್ಲಿ ಬೇರೆ ಇರ್ತದೆ. ಒನ್ಸ್ ಜಿ ಎಸ್ ಟಿ ಕಮ್ಸ್ ಆಲ್ ದಿಸ್ ಟ್ಯಾಕ್ಸ್ ಬರ್ಡನ್ ವುಡ್ ಬಿ ಸೇಮ್. ಓಕೆ, ಅದು ಜಿ ಎಸ್ ಟಿದು ಒಂದು ವಿಚಿತ್ರ ಒಂದು ವಿಶೇಷ ಸ್ವರೂಪ. ಸರ್, ಈಗ ನನಗೆ ಒಂದು ಪ್ರಶ್ನೆ ಇದೆ. ಈಗ ಕೆಲವು ಪ್ರಾಡಕ್ಟ್ನಲ್ಲಿ ಮ್ಯಾಕ್ಸಿಮಮ್ ರಿಟೇಲ್ ಪ್ರೈಸ್ ಅಂತ ಇರುತ್ತೆ, ಅದರಲ್ಲಿ 1,000 ರೂಪಾಯಿ ಅಂತ, 999 ರೂಪಾಯಿ ಅಂತ ಹೇಳಿದರೆ ನೀವು ಅಂಗಡಿಗೆ ಹೋಗಿ ನಾವು ತಗೊಂಡಾಗ ಅದು 800 ರೂಪಾಯಿ ಸಿಗುತ್ತೆ. ಅಂದರೆ 200 ರೂಪಾಯಿ, 199 ರೂಪಾಯಿ ಕಡಿಮೆಗೆ ಸಿಗುತ್ತೆ. ಸೊ ಹಾಗಾದರೆ ಇಲ್ಲಿ ಟ್ಯಾಕ್ಸ್ ಏನು ಮತ್ತು MRP ಏನು, ನಿಮ್ಮ ಈ ಟ್ಯಾಕ್ಸಿಗೂ ಅದಕ್ಕೂ ಏನು ಹೇಗೆ ಲಿಂಕ್ ಆಗುತ್ತೆ? ಅಬ್ಸಲ್ಯೂಟ್ಲಿ, ವೆರಿ ಗುಡ್ ಕ್ವೆಶನ್. ಅಂಡರ್ ಜಿ ಎಸ್ ಟಿ ರೆಜಿಮ್ನಲ್ಲಿ MRP ವ್ಯಾಲ್ಯೂಯೇಷನ್ ಅಂತ ಇರುವುದಿಲ್ಲ. ಜಿ ಎಸ್ ಟಿ ವ್ಯಾಲ್ಯೂಯೇಷನಲ್ಲಿ ಸ್ಪೆಸಿಫಿಕ್ ವ್ಯಾಲ್ಯೂಯೇಷನ್ ರೂಲ್ಸ್ ಮಾಡಿದ್ದಾರೆ. ಅದರಲ್ಲಿ ಪ್ರೈಮರಿಲಿ ಏನು ಇನ್ವಾಯ್ಸ್ನಲ್ಲಿ ಪ್ರೈಸ್ ಮಾಡ್ತಿರೋ ಅದರ ಮೇಲೆ ನಿಮಗೆ ಟ್ಯಾಕ್ಸ್ ಬೀಳ್ತದೆ. ಓಕೆ, ಇನ್ವಾಯ್ಸ್ ನಾವು ಸಪೋಸ್ ನಾನು ಇನ್ವಾಯ್ಸ್ ಫುಲ್ ಮಾಡಲಿಕ್ಕೆ ಆಗತ್ತೀನಿ, ನಾನು ಅಂಡರ್ ವ್ಯಾಲ್ಯೂಯೇಷನ್ ಮಾಡ್ಬೋದು. ಹಾಗಿದ್ದಾಗ ಆಫೀಸರ್ಸಿಗೆ ಏನಾದರೂ ಸಂಶಯ ಇದ್ದಲ್ಲಿ ಅವರು ಅದನ್ನು ಮಾರ್ಕೆಟ್ ಪ್ರೈಸ್ನಲ್ಲಿ ಕಂಪೇರ್ ಮಾಡ್ತಾರೆ. ದೇರ್ ಇಸ್ ಎ ವ್ಯಾಲ್ಯೂಯೇಷನ್ ರೂಲ್ ಆಲ್ಸೋ, ಅದರಲ್ಲಿ ಕಂಪೇರ್ ಮಾಡ್ತಾರೆ. ಇಫ್ ಇಟ್ ಈಸ್ ಕಂಟಿನ್ಯೂಸ್ಲಿ ಹಾಗೆ ನೀವು ಅಂಡರ್ ವ್ಯಾಲ್ಯೂಯೇಷನ್ ಮಾಡಿ ಟ್ಯಾಕ್ಸ್ ಕಟ್ತಾ ಇದ್ದರೆ ಸಮಟೈಮ್ ಅವರು ಎನ್ಕ್ವೈರಿ ತಗೊಳ್ತಾರೆ. ಅದರ್ವೈಸ್ ಬೇಸಿಕಲಿ ಇಟ್ ಈಸ್ ದಿ ಇನ್ವಾಯ್ಸ್ ಪ್ರೈಸ್, ಇಟ್ ಈಸ್ ದಿ ಸೆಲ್ಲಿಂಗ್ ಪ್ರೈಸ್ ಆನ್ ವಿಚ್ ಯು ಹ್ಯಾವ್ ಟು ಪೇ ಜಿ ಎಸ್ ಟಿ ಆ್ಯಂಡ್ MRP ವ್ಯಾಲ್ಯೂಯೇಷನ್ ಅಂತ ಇದರಲ್ಲಿ ಇರುವುದಿಲ್ಲ. ಸಮ್ ಪ್ರಾಡಕ್ಟಿಗೆ ಈಗ ಅಬೇಟ್ಮೆಂಟ್ ಕೊಡ್ಬೋದು ಅವರು. ಈಗ ಇವತ್ತಿನ ದಿನದಲ್ಲಿ ಅಬೇಟ್ಮೆಂಟ್ ಇದೆ, ನಮ್ಮ ಹೋಟೆಲ್ ಇಂಡಸ್ಟ್ರಿ ಇದೆ, ನಿಮಗೆ 2,000 ರೂಪಾಯಿ ಬಿಲ್ಲಾದರೆ ಅದರಲ್ಲಿ 50% ಮೇಲೆ ಮಾತ್ರ ಟ್ಯಾಕ್ಸ್ ಕಟ್ಟಲಿಕ್ಕಿದೆ. ಹಾಗಿದ್ದ ಅಬೇಟ್ಮೆಂಟ್ ಅವರು ಕೊಡ್ಬೋದು. ಇವತ್ತಿನ ದಿನದಲ್ಲಿ ಎಸೆನ್ಷಿಯಲ್ ಪ್ರಾಡಕ್ಟ್ಸ್ ಏನಿದೆಯೋ ಅಥವಾ ಎಸೆನ್ಷಿಯಲ್ ಸರ್ವಿಸಸ್ ಏನಿದೆಯೋ ಅದನ್ನು ಅವರು ಎಕ್ಸೆಂಪ್ಷನ್ ಕೊಡುವ ರೀತಿಯಲ್ಲಿದ್ದಾರೆ. ಬೇಸಿಕ್ ನೆಸೆಸಿಟಿಯಿಂದ ಸ್ವಲ್ಪ ಕಂಫರ್ಟೇಬಲ್ ಲೆವೆಲಿಗೆ ಹೋಗುವ ಸಮ್ಮ ಪ್ರಾಡಕ್ಟ್ ಇದ್ದರೆ ಅದಕ್ಕೆ ಅವರು ರೆಡ್ಯೂಸ್ ರೇಟ್ ಆಫ್ ಜಿ ಎಸ್ ಟಿ ಹಾಕ್ತಾ ಇದ್ದಾರೆ. ಆದ್ದರಿಂದ 5 ರೇಟ್ಸ್ ಇದೆ. ಇದು ರೇಟ್ ಶೆಡ್ಯೂಲ್ ಈಸ್ ನಾಟ್ ಎಟ್ ಔಟ್. ಈಗ ಅದನ್ನು ಎಕ್ಸ್ಪೆಕ್ಟೆಡ್ ಈಸ್ ಸಮ್ವೇರ್ ಎಂಡ್ ಆಫ್ ದಿಸ್ ಮಂತ್. ಅದು ಒಂದ್ಸರಿ ಜಿ ಎಸ್ ಟಿ ಕೌನ್ಸಿಲ್ ಅದು ರೇಟ್ ಶೆಡ್ಯೂಲ್ ಹಾಕಿದ ಮೇಲೆ ನಮ್ಮ ಪ್ರಾಡಕ್ಟು ಯಾವ ಕ್ಯಾಟಗರಿಯಲ್ಲಿ ಬರ್ತದೆ, ನನಗೆ ಎಷ್ಟು ಟ್ಯಾಕ್ಸ್ ಬರ್ಡನ್ ಬರ್ತದೆ, ಇವತ್ತಿನ ದಿನದಲ್ಲಿ ಎಷ್ಟಿತ್ತು, ಜಿ ಎಸ್ ಟಿ ಬಂದ ಮೇಲೆ ಎಷ್ಟು ಬರ್ತದೆ, ಅದು ವೆರಿ ಕ್ಲಿಯರ್ ಆಗಿ ನಿಮಗೆ ಪಿಕ್ಚರಿಗೆ ಬರ್ತದೆ. ಓಕೆ, ಇನ್ನೊಂದು ಬಹಳ ಮುಖ್ಯವಾದ ಪ್ರಶ್ನೆ ಏನು ಅಂತ ಹೇಳಿದರೆ, ಸರ್ ಈಗ ನಾವು ಕೆಲವು ಐಟಮ್ಗಳನ್ನು ನಾವು ಪರ್ಚೇಸ್ ಮಾಡ್ತೇವೆ, ಸೊ ಅಲ್ಲಿ ಒಂದು ಕಂಡೀಷನ್ ಇರುತ್ತೆ ಏನು ಅಂತ ಕೇಳಿದರೆ, ನೀವು ನಿಮಗೆ ಬಿಲ್ ಬೇಕಾದರೆ, ಬಿಲ್ ರೈಸ್ ಮಾಡಬೇಕಾದ್ರೆ ನಿಮಗೆ ಇಷ್ಟೇ ಅಮೌಂಟ್ ಆಗುತ್ತೆ, ವಿದೌಟ್ ಬಿಲ್ ಆದರೆ ನಿಮಗೆ ವ್ಯಾರಂಟಿ ಸಿಗೋಲ್ಲ, ಇಷ್ಟು ಕಡಿಮೆಗೆ ಸಿಗುತ್ತೆ.
ಅನ್ನುವಂಥ ಒಂದು ಲೆಕ್ಕಾಚಾರ. ಇವರು ಬಿಲ್ ಹಾಕಿದ ಮೇಲೆ ನಮಗೆ ವ್ಯಾಟ್ ಟ್ಯಾಕ್ಸ್ ಹಾಕೋದು, ಆದರೆ ಬಿಲ್ ಇಲ್ಲ ಅಂದರೆ ನಿಮಗೆ ಇಷ್ಟು ಕಡಿಮೆಗೆ ಸಿಕ್ಕುತ್ತೆ ಅಂತ ಹೇಳ್ತಾರೆ. ಸೊ ಹಾಗಿದ್ರೆ ಇದು ನಿಮ್ಮ ಜಿ ಎಸ್ ಟಿಯಲ್ಲಿ ಹೇಗೆ ಬ್ಯಾಲೆನ್ಸ್ ಆಗುತ್ತೆ? ಜಿ ಎಸ್ ಟಿ ಅಂತ ಹೇಳಿದರೆ ಎವ್ರಿಥಿಂಗ್ ಡಾಕ್ಯುಮೆಂಟೆಡ್, ನಿಮಗೆ ಎಲ್ಲಿ ಬಿಲ್ ಇಲ್ವಾ ಅಲ್ಲಿ ಟ್ಯಾಕ್ಸ್ ಇರುವುದಿಲ್ಲ. ಅದು ಅದು ರಿಜಿಮ್ ಈಗ ನಡೀತಾ ಇದೆ. ನಿಮಗೆ ಬಿಲ್ಲು ಇಲ್ಲ, ಟ್ಯಾಕ್ಸು ಕೊಡುವುದಿಲ್ಲ, ಟ್ಯಾಕ್ಸ್ ಚಾರ್ಜು ಮಾಡುವುದಿಲ್ಲ. ಎವ್ರಿಥಿಂಗ್ ಗೋಸ್ ಆನ್ ಕ್ಯಾಶ್. ದ ಮೂಮೆಂಟ್ ಕ್ಯಾಶ್ ಕಮ್ಸ್, ಇಲ್ಲಿ ನಿಮಗೆ ಏನೂ ಟ್ಯಾಕ್ಸ್ ಬೆನಿಫಿಟ್ ಸಿಗೋದಿಲ್ಲ. ಯಾಕೆ ನಾನು ಹೇಳಿದೆ ಅಂತೇಳಿ, ನೀವು ಮೊದಲು ಎಲ್ಲಿಂದ ತಗೊಂಡಿದ್ದೀರೋ ಅದನ್ನು ನೀವು ಎಲ್ಲಿವರೆಗೆ ನಿಮ್ಮ ರೆಕಾರ್ಡ್ನಲ್ಲಿ ರೆಕಾರ್ಡ್ ಮಾಡುವುದಿಲ್ವೋ ಅಷ್ಟುವರೆಗೆ ನಿಮ್ಮ ಮುಂಚಿನ ತೆರಿಗೆ ಎಷ್ಟು ಕಟ್ಟಿದ್ದಾರೆ ಅದರ ಬೆನಿಫಿಟ್ ನಿಮಗೆ ಸಿಗುವುದಿಲ್ಲ. ನೀವು ಯಾವಾಗ ಅದನ್ನು ಬಿಲ್ನಲ್ಲಿ ತೋರಿಸಿ ಟ್ಯಾಕ್ಸ್ ಕಟ್ಟುವುದಿಲ್ಲವೋ ಅಷ್ಟುವರೆಗೆ ನಿಮಗೆ ಹಿಂದಿನ ಟೈರಿಗೆ ಯಾವ ಟ್ಯಾಕ್ಸ್ ಕಟ್ಟಿದ್ದೀರೋ ಅದು ನಿಮಗೆ ಸಿಗುವುದಿಲ್ಲ. ಓಕೆ, ಅವರು ಬ್ಯಾಲೆನ್ಸ್ ತೋರಿಸ್ತಾರೆ, ಸ್ಟಾಕ್ ಬ್ಯಾಲೆನ್ಸ್ ತೋರಿಸ್ತಾರೆ. ಸೊ ಏನು ಪರ್ಚೇಸ್ ಮಾಡ್ತಾರೆ ಕಂಪನಿಯಿಂದ, ಏನು ರಿಟೇಲ್ ಪ್ರೈಸ್ ಸೇಲ್ ಅಥವಾ ಹೋಲ್ಸೇಲ್ ಸೆಲ್ಲರ್ಸು, ಅವರು ಬ್ಯಾಲೆನ್ಸ್ ತೋರಿಸ್ತಾರೆ, ಇಷ್ಟು ಸ್ಟಾಕ್ ನಮ್ಮ ಜೊತೆಗಿದೆ ಸೇಲ್ ಆಗಲಿಲ್ಲ ಅಂತ, ಅಥವಾ ಡ್ಯಾಮೇಜಿಗೆ ರಿಪ್ಲೇಸ್ಮೆಂಟ್ ಕೊಟ್ಟಿದ್ದೇವೆ ಅಂತ ಹೇಳ್ತಾರೆ. ಸೊ ಆವಾಗ ಹೇಗೆ ನಿಮ್ಮ ಆವಾಗ ನಿಮಗೆ ಜಿ ಎಸ್ ಟಿ ಯಾವ ರೇಟ್ ಇದೆ ಫಿಕ್ಸ್ ಆಗಿದ್ದು ಅದರ ಮೇಲೆ ನಿಮಗೆ ಟ್ಯಾಕ್ಸ್ ಕಟ್ಟಲೇಬೇಕು. ನೀವು ಈಗ ಏನು ಆಪ್ಷನ್ ತಗೊಳ್ತಿದ್ದೀರ ಅಂದರೆ, ನೀವು ಹಿಂದಿನ ಪರ್ಚೇಸ್ನಿಂದ ನೀವು ಟ್ಯಾಕ್ಸ್ ಪೇಯ್ಡ್ ಇನ್ವಾಯ್ಸ್ ತಗೊಳ್ತಾ ಇಲ್ಲ ಫಾರ್ ವಾಟ್ ಎವರ್ ದ ರೀಸನ್, ಯು ಡೋಂಟ್ ವಾಂಟ್ ಟು ರೆಕಾರ್ಡ್ ಅಥವಾ ನಿಮಗೆ ಸ್ಟಾಕ್ ಓಲ್ಡ್ ಸ್ಟಾಕ್ ಇದೆ ಏನೂ ಇರ್ಬೋದು, ಬಟ್ ಆಗ ನಿಮಗೆ ನೀವು ಕಟ್ಟುವ ಟ್ಯಾಕ್ಸಿನಲ್ಲಿ ನಿಮಗೆ ರಿಯಾಯಿತಿ ಇಲ್ಲ. ಓಕೆ, ಆದರೆ ನಿಮಗೆ ಸಿಗುವ ಬೆನಿಫಿಟ್ ಯಾವುದಿದೆಯೋ, ಅದು ಲಾಸ್ ಆಫ್ ಟ್ಯಾಕ್ಸ್ ಕ್ರೆಡಿಟ್ ಇದೆಯೋ ಅದು ಲಾಸ್ ಆಗ್ತದೆ. ದ್ಯಾಟ್ ಮೀನ್ಸ್ ಆ ಅಮೌಂಟು ನಿಮಗೆ ಕಾಸ್ಟ್ ಆಗ್ತದೆ, ನಿಮ್ಮ ಪ್ರಾಡಕ್ಟಿನ ಪ್ರೈಸು ಹೆಚ್ಚಾಗ್ತದೆ, ದೆನ್ ಇನ್ ದ ಮಾರ್ಕೆಟ್ ಯು ಮೇ ನಾಟ್ ಬಿ ಏಬಲ್ ಟು ಕಾಂಪೀಟ್. ಸೊ ಇನ್ನು ಇನ್ನು ಒಂದು ವಿಚಾರ ಸರ್, ಈಗ ಈ ಇದು ಈ ವಿಚಾರಕ್ಕೆ ಬಂದಾಗ ಸಾಕಷ್ಟು ಫುಟ್ಪಾತ್ಗಳಲ್ಲಿ ವಿದೌಟ್ ಬಿಲ್ಲು ಅತ್ಯಂತ ಕಡಿಮೆ ಬೆಲೆಗೆ ಮಾರಾಟ ಮಾಡುವಂಥದ್ದು, ಇದ್ರ ಬಗ್ಗೆ ನಾನು ಆಮೇಲೆ ಪ್ರಶ್ನೆ ಕೇಳ್ತೇನೆ. ಅದನ್ನು ಮೊದಲೊಂದು ಬ್ರೇಕ್ ತಗೊಳ್ಳೋಣ. ವೀಕ್ಷಕರೇ, ನಮ್ಮ ಚರ್ಚೆ ಮುಂದುವರಿಯುತ್ತದೆ, ಅದರ ಮಧ್ಯದಲ್ಲಿ ಒಂದು ಪುಟ್ಟ ವಿರಾಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಶಿದ್ದಾಸ್ ದಿ ಅಲ್ಟಿಮೇಟ್ ಹೋಮ್ ಶಾಪಿಂಗ್, ಜಿಎಲ್ ಟ್ರೇಡ್ ಸೆಂಟರ್ ಪುತ್ತೂರ್, ಸಿಟಿ ಆರ್ಕೆಟ್ ಬೆಂದೂರ್ವೆಲ್ ಮ್ಯಾಂಗ್ಲೋರ್, ಅಂಡ್ ಹಿಮಾಲಯ ಪ್ರೆಸ್ಟೀಜ್ ಉಡುಪಿ ಮಣಿಪಾಲ್ ಮೇನ್ ರೋಡ್ ಉಡುಪಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಶಿದ್ದಾಸ್ ದಿ ಅಲ್ಟಿಮೇಟ್ ಹೋಮ್ ಶಾಪಿಂಗ್, ಜಿಎಲ್ ಟ್ರೇಡ್ ಸೆಂಟರ್ ಪುತ್ತೂರ್, ಸಿಟಿ ಆರ್ಕೆಟ್ ಬೆಂದೂರ್ವೆಲ್ ಮ್ಯಾಂಗ್ಲೋರ್, ಅಂಡ್ ಹಿಮಾಲಯ ಪ್ರೆಸ್ಟೀಜ್ ಉಡುಪಿ ಮಣಿಪಾಲ್ ಮೇನ್ ರೋಡ್ ಉಡುಪಿ. ವಿರಾಮದ ಬಳಿಕ ಮತ್ತೆ ಜಿ ಎಸ್ ಟಿ ಒಂದು ಸಮೂಹದ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ತಾವು ತಮ್ಮ ಟಿ ವಿ ಪರದೆಯ ಮೇಲೆ ಬರುವಂತಹ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ತಮ್ಮ ಅಭಿಪ್ರಾಯವನ್ನು ಕೂಡ ಹೇಳಬಹುದು. ನಿಮ್ಮ ಅಭಿಪ್ರಾಯಗಳನ್ನು ಮತ್ತು ಸಲಹೆಗಳನ್ನು, ನಿಮ್ಮ ಅನಿಸಿಕೆಗಳನ್ನು ನಾವು ಹೃದಯಪೂರ್ವಕವಾಗಿ ಸ್ವೀಕರಿಸ್ತೇವೆ. ಅದಕ್ಕೆ ಮತ್ತೆ ನಮ್ಮ ಮುಖ್ಯ ಅತಿಥಿಗಳು ಏನು ಆ ಸಮಸ್ಯೆಯ ಪರಿಹಾರಕ್ಕೆ ತಮ್ಮ ಅಭಿಪ್ರಾಯಗಳನ್ನ ಹೇಳ್ತಾರೆ ಅಂತ ಹೇಳ್ತಾ, ಇವತ್ತಿನ ಈ ಚರ್ಚೆ ಜಿ ಎಸ್ ಟಿ ಸರಕು ಮತ್ತು ಸೇವಾ ತೆರಿಗೆ ಅನ್ನೋದ್ರ ಬಗ್ಗೆ ನಮ್ಮ ಚರ್ಚೆ ಮುಂದುವರಿಯುತ್ತದೆ. ವೀಕ್ಷಕರೇ, ನಿಮ್ಮ ಪ್ರಶ್ನೆಗಳು ಕೂಡ ಅದಕ್ಕೆ ಸಂಬಂಧಪಟ್ಟಾಗಿ ಇರಲಿ. ಏನು ಪ್ರಭಾಕರ್ ಶೆಟ್ಟರೆ, ನಾವು ಮಾತಾಡ್ತಾ ಇದ್ವಿ ಈಗ ನಿಮ್ಮ ಜಿ ಎಸ್ ಟಿಯಿಂದ ಸಾಕಷ್ಟು ಇವತ್ತು ಫುಟ್ಪಾತ್ನಲ್ಲಿ ಮತ್ತು ರಸ್ತೆ ಬದಿಗಳಲ್ಲಿ, ಮೈದಾನಗಳ ಬದಿಗಳಲ್ಲಿ, ಟಾಕೀಸಿನ ಬದಿಯಲ್ಲಿ ಸಾಕಷ್ಟು ಅವರು ಒಂದು ಸಣ್ಣ ಪುಟ್ಟ ವ್ಯವಹಾರ ಮಾಡಿಕೊಂಡಿರ್ತಾರೆ. ಸೊ ಅವರಿಗೆ ಈ ಜಿ ಎಸ್ ಟಿ ಬಾಧಿಸುವುದಿಲ್ವಾ? ಜಿ ಎಸ್ ಟಿಯಲ್ಲಿ ಈ ಸಣ್ಣ ಉದ್ಯಮಿಗಳಿಗೆ, ಸಣ್ಣ ಸೇವಾ ಸಂಸ್ಥೆಗಳಿಗೆ ಅದಕ್ಕೊಂದು ಥ್ರೆಶೋಲ್ಡ್ ಲಿಮಿಟ್ ಅಂತ ಕೊಟ್ಟಿದ್ದಾರೆ. ಯಾವ ವ್ಯಕ್ತಿಯ ಟರ್ನ್ ಓವರ್ ಒಂದು ವರ್ಷದಲ್ಲಿ 20 ಲಕ್ಷದಿಂದ ಕಡಿಮೆ ಇದೆಯೋ ಅವರಿಗೆ ಜಿ ಎಸ್ ಟಿ ಲಾಗು ಆಗ್ತಾ ಇಲ್ಲ, ಅಂದರೆ ಅವರು ಜಿ ಎಸ್ ಟಿಯಲ್ಲಿ ರಿಜಿಸ್ಟ್ರೇಷನ್ ತಗೊಳ್ಳೋ ಅಗತ್ಯ ಇಲ್ಲ. ಯಾವ ವ್ಯಕ್ತಿಗೆ 20 ಲಕ್ಷದ ಟರ್ನ್ ಓವರ್ ಇನ್ ದ ಇಯರ್ ಅಷ್ಟು ಕಡಿಮೆ ಇದೆಯೋ ಅವರಿಗೆ ಜಿ ಎಸ್ ಟಿ ಲಾಗು ಆಗ್ತಾ ಇದ್ದಿಲ್ಲ. ನೀವು ಹೇಳಿದ ಯಾವ ಪರಿಹಾರದಲ್ಲಿ ಎಷ್ಟು ಜನ ಇದ್ದಾರೋ 20 ಲಕ್ಷದಿಂದ ಕಡಿಮೆ ಅದು ಆಗುವುದಿಲ್ಲ. ಇನ್ನೊಂದು ಜಿ ಎಸ್ ಟಿಯಲ್ಲಿ ಏನು ಪ್ರೊವಿಷನ್ ಮಾಡಿದ್ದಾರೆ ಅಂತೇಳಿದರೆ, 20-50 ಲಕ್ಷದ ಇರುವ ಸಣ್ಣ ಉದ್ಯಮಿಗಳಿಗೆ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಇರ್ಬೋದು, ಬೇರೆ ಸೇವಾ ಗುಡಿಕೈಗಾರಿಕೆಗಳು, ಅವರಿಗೆ ಸಿಂಪಲ್ ಟ್ಯಾಕ್ಸ್ ಒಂದು ಕಾಂಪೋಸಿಷನ್ ರೇಟ್ ಅಂತ ಮಾಡಿದ್ದಾರೆ. ಸಪೋಸ್ ಮ್ಯಾನುಫ್ಯಾಕ್ಚರ್ ಇದ್ದಾರೆ, ಅವರದ್ದು ಇಯರ್ಲಿ ಟರ್ನ್ ಓವರ್ ಈಸ್ ನಾಟ್ ಮೋರ್ ದೆನ್ 50 ಲ್ಯಾಕ್ಸ್, 50 ಲಕ್ಷದಿಂದ ಕಡಿಮೆ ವರ್ಷದ ವ್ಯವಹಾರ ಇದ್ದರೆ ಅವರಿಗೆ ಪರ್ಟಿಕ್ಯುಲರ್ ಪರ್ಸೆಂಟೇಜ್, ನೀವು ಮ್ಯಾನುಫ್ಯಾಕ್ಚರ್ ಇದ್ದರೆ ಅವರಿಗೆ 1% ಟ್ಯಾಕ್ಸ್ ಆಫ್ ದ ಟರ್ನ್ ಓವರ್ ಇಷ್ಟೇ ಕಟ್ಟಿಬಿಡಬೇಕು. ನೀವು ಹೋಟೆಲ್ ಇಂಡಸ್ಟ್ರಿ ಇದ್ದರೆ ಅವರಿಗೆ 0.5% ಆಫ್ ದಿ ಟೋಟಲ್ ಟರ್ನ್ ಓವರ್ ಅಷ್ಟು ಕಟ್ಟಿಬಿಟ್ರೆ ಸರಿ. ನೀವು ಬೇರೆ ಸೇವಾ ಇವರಿದ್ದರೆ
2.5% ಕಟ್ಟಿದರೆ ಸರಿ. ಹಾಗೆ ಮೂರು ರೇಟ್ ಹಾಕಿದ್ದಾರೆ, ಮ್ಯಾನುಫ್ಯಾಕ್ಚರರಿಗೆ, ಫುಡ್ ಸಪ್ಲೈ ಅವರಿಗೆ ಮತ್ತು ಸೇವಾ ಅವರಿಗೆ. ಆ ರೇಟ್ನಿಂದ 50 ಲಕ್ಷದ ಕಡಿಮೆ ಇದ್ದರೆ ಸಿಂಪಲ್ 1% ಟ್ಯಾಕ್ಸ್, 5% ಟ್ಯಾಕ್ಸ್ ಆ್ಯಂಡ್ 2% ಟ್ಯಾಕ್ಸ್ ಕಟ್ಟಿ ನೀವು ಬೇರೆ ಎಲ್ಲ ಕಂಪ್ಲೈನ್ಸಿಂದ ಹೊರಗಿರ್ಬೋದು. ಅವರಿಗೆ ಮತ್ತೆ 3 ತಿಂಗಳಿಗೊಮ್ಮೆ ಟ್ಯಾಕ್ಸ್ ಕಟ್ಟುವ ಪ್ರೊವಿಷನ್ ಇದೆ, 3 ತಿಂಗಳಿಗೊಮ್ಮೆ ರಿಟರ್ನ್ ಫೈಲ್ ಮಾಡುವ ಪ್ರೊವಿಷನ್ ಇದೆ. ಇದೆಲ್ಲ ಪ್ರೊವಿಷನ್ ಸಣ್ಣ ಗುಡಿ ಕೈಗಾರಿಕೆಗಳಿಗೆ, ಸಣ್ಣ ಉದ್ಯಮಿಗಳಿಗೆ ಕೊಟ್ಟಿದ್ದಾರೆ. ಓಕೆ, ಇನ್ನು ಅವರು ಅದರಿಂದ 50 ಲಕ್ಷದಿಂದ ಮೇಲೆ ಇದ್ದರೆ ಅದಕ್ಕೆ ಅವರು ಬೇರೆ ಎಲ್ಲ ಜಿ ಎಸ್ ಟಿಗಳಿಗೆ ಯಾವುದು ಅಪ್ಲಿಕೇಶಬಲ್ ಆಗ್ತದೋ ಅದನ್ನು ಅವರು ಫಾಲೋ ಮಾಡಬೇಕು. ಓಕೆ, ನನಗೆ ಒಂದು ಅರ್ಥ ಆಗ್ತಿಲ್ಲ. ಈಗ ನೀವು ಏಕರೂಪ ತೆರಿಗೆ ನೀತಿ ಅಂತ ಮಾಡಿದ ಮೇಲೆ ಸಾಮಾನ್ಯವಾಗಿ ಒಬ್ಬ ಒಂದು ಉದ್ಯಮಿ ಒಂದು 50 ಲಕ್ಷದ ಸಂಪಾದನೆ ಮಾಡ್ತಾನೆ ಅಂತ ಇಟ್ಕೊಳ್ಳಿ, ಅದಕ್ಕೆ ನೀವು ಜಿ ಎಸ್ ಟಿ ಮೇಲೆ ಟ್ಯಾಕ್ಸ್ ಕಟ್ತಾರೆ, ಸೇವಾ ತೆರಿಗೆ ಅಂತ ತಗೊಳ್ತಾರೆ, ಮತ್ತು ಪುನಃ ಇನ್ಕಮ್ ಟ್ಯಾಕ್ಸ್ ಅಂತಕ್ಕೆ ಅಂತ. ಹಾಂ, ಈಗ ಆದಾಯ ಬಂದ ಆದಾಯಕ್ಕೆ ಅವರು ತೆರಿಗೆ ಕಟ್ಟೋದು, ಪುನಃ ಆದಾಯ ತೆರಿಗೆ ಯಾಕೆ ಕಟ್ಟಬೇಕು ಸರ್ಕಾರಕ್ಕೆ? ಅದು ಬರ್ಡನ್ ಆಗೋದಿಲ್ವ ಅವರಿಗೆ? ಅದನ್ನೇ ಅಂದರೆ ನಮ್ಮ ಇಂಡೈರೆಕ್ಟ್ ಟ್ಯಾಕ್ಸ್ ಅಂದರೆ ಪರೋಕ್ಷ ತೆರಿಗೆ. ನಾನು ನಿಮ್ಮ ಹತ್ರ ಟ್ಯಾಕ್ಸ್ ಕಲೆಕ್ಟ್ ಮಾಡಿ ಗೌರ್ಮೆಂಟಿಗೆ ಅದನ್ನು ಡಿಪಾಸಿಟ್ ಮಾಡೋದು, ಇದು ಇಂಡೈರೆಕ್ಟ್ ಟ್ಯಾಕ್ಸ್. ನಾನು ಓನ್ಲಿ ಕಸ್ಟೋಡಿಯನ್ ಆಫ್ ಕಲೆಕ್ಟಿಂಗ್ ದ ಮನಿ ಫ್ರಾಮ್ ದಿ ಗೌರ್ಮೆಂಟ್. ಡೈರೆಕ್ಟ್ ಟ್ಯಾಕ್ಸ್ ಅಂತ ಹೇಳಿದರೆ ಇದು ಬರ್ತದೆ, ಇನ್ಕಮ್ ಟ್ಯಾಕ್ಸು, ಕಸ್ಟಮ್ಸ್ ಡ್ಯೂಟಿ, ಅದೆಲ್ಲ ಡೈರೆಕ್ಟ್ ಟ್ಯಾಕ್ಸಸ್ನಲ್ಲಿ ಬರ್ತದೆ. ನಮ್ಮದು ಕಸ್ಟಮ್ಸ್ ಡ್ಯೂಟಿಯಲ್ಲಿ ಸ್ಪೆಷಲ್ ಅಡಿಷನಲ್ ಡ್ಯೂಟಿ ಮತ್ತು ಕೌಂಟರ್ ವೇಲಿಂಗ್ ಡ್ಯೂಟಿ ಇದರಲ್ಲಿ ಕವರ್ ಆಗ್ತದೆ, ಆದರೆ ಬೇಸಿಕ್ ಕಸ್ಟಮ್ ಡ್ಯೂಟಿ ಜಿ ಎಸ್ ಟಿಯಲ್ಲಿ ಬರುವುದಿಲ್ಲ. ಅದೇ ರೀತಿಯಲ್ಲಿ ಇನ್ಕಮ್ ಟ್ಯಾಕ್ಸ್ ಕೂಡ ಜಿ ಎಸ್ ಟಿಯಲ್ಲಿ ಬರುವುದಿಲ್ಲ, ಯಾಕಂದರೆ ಅದು ಡೈರೆಕ್ಟ್ ನನ್ನ ಎಷ್ಟು ಆದಾಯ ಇದೆಯೋ ಅದರ ಇನ್ಕಮ್ನ ಮೇಲೆ ನಾನು ಟ್ಯಾಕ್ಸ್ ಕಟ್ಟಬೇಕು. ಅದರಿಂದ ಅದನ್ನು ಜಿ ಎಸ್ ಟಿಯಲ್ಲಿ ಹೊರಗೆ ಇಟ್ಟಿದ್ದಾರೆ, ಅದು ಡೈರೆಕ್ಟ್ ಟ್ಯಾಕ್ಸ್, ಅದು ಕಂಟಿನ್ಯೂ ಆಗ್ತದೆ. ಜಿ ಎಸ್ ಟಿ ಮಾತ್ರ ಸಪ್ರೇಟ್ನಲ್ಲಿ ಬೇರೆ. ಅಲ್ಲ, ಈಗ ಉದಾಹರಣೆಗೆ ಒಂದು 50 ಲಕ್ಷ ರೂಪಾಯಿಗಿಂತ ಜಾಸ್ತಿ ಸಂಪಾದನೆ ಮಾಡ್ತಾನೆ ಒಬ್ಬ ಮನುಷ್ಯ, ಇದು ಯಾವುದೋ ಒಂದು ಇದು ಉದ್ಯಮ ಮಾಡಿಕೊಂಡು ಮಾಡ್ತಾನೆ ಅಥವಾ ಒಂದು ಹೋಟೆಲ್ ಬಿಸ್ನೆಸ್ ಮಾಡಿಕೊಂಡು ಮಾಡ್ತಾನೆ, ಆವಾಗ 50 ಲಕ್ಷಕ್ಕೆ ನೀವು ಜಿ ಎಸ್ ಟಿ ಅಪ್ಲೈ ಮಾಡ್ತೀರಿ, ಅಥವಾ 1 ಕೋಟಿ ಮಾಡ್ತಾನೆ ಅಂತಂದರೆ 1 ಕೋಟಿಗೆ ಅಪ್ಲೈ ಮಾಡ್ತೀರಿ, ಅದು ನಿಮ್ಮ ಟ್ಯಾಕ್ಸ್ ಆಗಿಯೇ ಹೋಗೋದು, ತೆರಿಗೆಯಾಗಿಯೇ ಹೋಗೋದು, ಸೇವಾ ತೆರಿಗೆ ಇರ್ಬೋದು ಅಥವಾ ಸರಕು ತೆರಿಗೆ ಇರ್ಬೋದು ಅಥವಾ ಟ್ಯಾಕ್ಸ್, ಒನ್ ಟೈಪ್ ಆಫ್ ಟ್ಯಾಕ್ಸ್. ಸೊ ಮತ್ತು ಪುನಃ ಅದು ಆದಾಯದ ತೆರಿಗೆಯ ಮೇಲೆ ಹೋಗೋದು, ಮತ್ತು ಪುನಃ ನೀವು ಇನ್ಕಮ್ ಟ್ಯಾಕ್ಸನ್ನು ಯಾವ ಅಮೌಂಟ್ ಮೇಲೆ ಹಾಕ್ತೀರಿ, ಈಗ ತೆರಿಗೆಯ ಪರ್ಸೆಂಟೇಜ್ ಬಿಟ್ಟು ಹಾಕ್ತಿರೋ ಅಥವಾ ಆ ಟೋಟಲ್ ಅಮೌಂಟ್ ಬಗ್ಗೆ, ಈ ಬಗ್ಗೆ ಚರ್ಚೆ ಮುಂದುವರಿತದೆ ಸರ್. ಒಂದು ಕರೆ ಇದೆ. ಹಲೋ, ಹಲೋ ನಮಸ್ಕಾರ. ನಮಸ್ತೆ, ತಾವು ಯಾರು ಮಾತಾಡ್ತಿದ್ದೀರಿ, ಎಲ್ಲಿಂದ ಮಾತಾಡ್ತಿದ್ದೀರಿ ಸರ್? ಹಾಂ ಹೇಳಿ ಮೊಹಮ್ಮದ್ ಅವರೇ, ನಿಮ್ಮ ಪ್ರಶ್ನೆ ಏನು? ನಮ್ಮ ಅವ್ರ ಹತ್ರ ಒಂದು ನಮ್ಮ ಡೌಟ್ ಕ್ಲಿಯರ್ ಮಾಡ್ಲಿಕ್ಕಿತ್ತು ಟ್ಯಾಕ್ಸ್ನಲ್ಲಿ. ಹಾಂ ಹೇಳಿ ಸರ್. ಸರ್, ಈಗ ನಾವು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯವರು, ಸಣ್ಣ ಸಣ್ಣ ಕಂಪನಿಗಳನ್ನು ಹೊಂದಿದವರು, ಅಲ್ಲ ಪ್ರೊಡಕ್ಷನ್ ಒಂದು ಮೆಟೀರಿಯಲ್ ಪ್ರೊಡಕ್ಟ್ ಮಾಡಿ ಸೇಲ್ ಮಾಡುವವರು, ಕೇಳ್ತಾ ಇದೆ ಹೇಳಿ ಸರ್. ಇದು ನಾವು ಮಾರ್ಕೆಟ್ ಇಂದ ಪ್ರತಿ ಒಂದು ರಾ ಮೆಟೀರಿಯಲ್ಗೆ ಟ್ಯಾಕ್ಸ್ ಕೊಟ್ಟು ಪರ್ಚೇಸ್ ಮಾಡ್ತೇವೆ, ಈವನ್ ಮೆಷಿನರಿ ತಗೊಳ್ಳೋದಾದ್ರೆ ಅದಕ್ಕೆ ಟ್ಯಾಕ್ಸ್ ಕೊಡ್ತೇವೆ, ಕರೆಂಟ್ ಯೂಸ್ ಮಾಡಿದ್ರೆ ಅದಕ್ಕೆ ಟ್ಯಾಕ್ಸ್ ಕಟ್ತೇವೆ, ನೀರು ಯೂಸ್ ಮಾಡುವಂತ ಪ್ರಾಡಕ್ಟ್ ಆದ್ರೆ ಅದಕ್ಕೆ ಟ್ಯಾಕ್ಸ್ ಕಟ್ತೇವೆ. ಆಮೇಲೆ ನಾವೊಂದು ಹೊಸ ರೂಪ ಕೊಟ್ಟು ಒಂದು ಮೆಟೀರಿಯಲ್ ಪ್ರಾಡಕ್ಟ್ ಮಾಡಿದ್ರೆ ಅದನ್ನು ಸೇಲ್ ಮಾಡುವಾಗ ನಾವು ಟ್ಯಾಕ್ಸ್ ಕಟ್ಟುವುದು ಎಷ್ಟು ಸರಿ? ಬೇರೆ ಏನಾದರೂ ಪ್ರಶ್ನೆಗಳಿದೆಯಾ ಸರ್? ಅದೇ ಅದೊಂದೇ. ಓಕೆ, ಧನ್ಯವಾದಗಳು ಪೀರ್ ಮೊಹಮ್ಮದ್ ಅವರೇ, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತಾರೆ ಅವರು. ಹೇಳಿ ಸರ್. ಈಗ ನೀವು ಏನು ರಾ ಮೆಟೀರಿಯಲ್ ತಗೊಂಡಿದ್ದೀರೋ ಅದರ ಮೇಲೆ ಟ್ಯಾಕ್ಸ್ ಕಟ್ಟಿದ್ದೀರಿ, ನೀವು ಅದನ್ನು ಯೂಸ್ ಉಪಯೋಗಿಸಿ ನಿಮ್ಮ ಫೈನಲ್ ಪ್ರಾಡಕ್ಟ್ ಮಾಡಿ ಅದನ್ನು ಮಾರ್ತೀರಿ. ನೀವೀಗ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಆದರೆ 1.5 ಕೋಟಿ ನಿಮಗೆ ಎಕ್ಸೈಸ್ ಡ್ಯೂಟಿ ಕಟ್ಟಲಿಕ್ಕಿಲ್ಲ ಇವತ್ತಿನ ತೆರಿಗೆ ಕಾನೂನಿನಲ್ಲಿ. ಜಿ ಎಸ್ ಟಿ ರೆಜಿಮ್ನಲ್ಲಿ ಅದಕ್ಕೆ 20 ಲಕ್ಷ ಇಟ್ಟಿದ್ದಾರೆ. 20 ಲಕ್ಷ ಇಡುವಾಗ ಏನು ಮಾಡಿದ್ದಾರೆ, ನೀವು ಎಷ್ಟು ಟ್ಯಾಕ್ಸ್ ಕಟ್ಟಿದ್ದೀರೋ ನಿಮ್ಮ ರಾ ಮೆಟೀರಿಯಲ್ ಮೇಲೆ ಆ ಟ್ಯಾಕ್ಸ್ ಪೂರ ನಿಮಗೆ ಕ್ರೆಡಿಟ್ ಸಿಗ್ತದೆ. ನೀವು ಮಾರುತ್ತೀರಲ್ಲ ನಿಮ್ಮ ಫೈನಲ್ ಪ್ರಾಡಕ್ಟನ್ನು, ಆಗ ನೀವು ಎಷ್ಟು ಡಿಫ್ರೆನ್ಸ್ನಲ್ಲಿ ನಿಮ್ಮ ಪ್ರೊಡಕ್ಷನ್ ಕಾಸ್ಟ್ ಮತ್ತು ಸೆಲ್ಲಿಂಗ್ ಪ್ರೈಸ್ನಲ್ಲಿ ಏನು ಡಿಫ್ರೆನ್ಸ್ ಇದೆಯೋ ಅದರ ಮೇಲೆ ಮಾತ್ರ ಟ್ಯಾಕ್ಸ್ ಕಟ್ಟಬೇಕು. ನೀವು ಟ್ಯಾಕ್ಸ್ ಕಟ್ಟುವಾಗ ನಿಮ್ಮ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಎಷ್ಟು ಸಿಕ್ಕಿದೆಯೋ ಅದನ್ನು ಮೈನಸ್ ಮಾಡಿ ನೆಟ್ ಅಮೌಂಟ್ ಮಾತ್ರ ನೀವು ಅದನ್ನೇ ಕಟ್ಟಲಿಕ್ಕಿರ್ತದೆ. ಇದು ಸ್ಮಾಲ್ ಸ್ಕೇಲ್ ಬೆನಿಫಿಟಿಗೆ ಸಿಗ್ಗಿದ ಬೆನಿಫಿಟ್. ಇದರಲ್ಲಿ ಜಿ ಎಸ್ ಟಿಯಲ್ಲಿ ನಮ್ಮ ಎಕ್ಸಿಸ್ಟಿಂಗ್ ಸಿಸ್ಟಮ್ನಲ್ಲಿ 1.5 ಕೋಟಿ ರೂಪಾಯಿವರೆಗೆ ನಿಮಗೆ ಎಕ್ಸೈಸ್ ಡ್ಯೂಟಿ ಕಟ್ಟಲಿಕ್ಕಿಲ್ಲ, ಆದರೆ ಇನ್ಪುಟ್ ಟ್ಯಾಕ್ಸ್ ಎಷ್ಟು ನೀವು ಕೊಟ್ಟಿದ್ದೀರೋ ಸಪ್ಲೈಯರಿಗೆ ಆ ಟ್ಯಾಕ್ಸ್ ಕೂಡ ನಿಮಗೆ ಕ್ರೆಡಿಟ್ ಸಿಗ್ತಾ ಇಲ್ಲ. ಈಗ ನೀವು ಅದೆರಡು ಕಂಪೇರ್ ಮಾಡಿದರೆ
ಜಿ ಎಸ್ ಟಿ ರೆಜಿಮ್ನಲ್ಲಿ ನಿಮಗೆ ಹೆಚ್ಚು ಬೆನಿಫಿಟ್ ಸಿಗ್ತದೆ. ಯಾಕಂದ್ರೆ ಹೇಳಿದರೆ 1,30,00,000 ಮೇಲೆ ನೀವು ಎಷ್ಟು ರಾ ಮೆಟೀರಿಯಲ್ ಖರೀದಿ ಮಾಡಿದ್ದೀರೋ ಅದರ ಮೇಲೆ 1,00,000 ಕೂಡ ನೀವು ಟ್ಯಾಕ್ಸ್ ಕಟ್ಟಿದ್ದಿದ್ರೆ ಆ ಟ್ಯಾಕ್ಸ್ ನಿಮಗೆ ಫೈನಲ್ ಪ್ರಾಡಕ್ಟ್ ಟ್ಯಾಕ್ಸ್ ಕಟ್ಟುವಾಗ ಅದು ನೆಟ್ ಆಫ್ ಆಗ್ತದೆ, ಅಂದರೆ ನಿಮಗೆ ಅಷ್ಟು ಮೈನಸ್ ಆಗಿ ಮಿನಿಮಮ್ ಅಮೌಂಟ್ ಕಟ್ಟಲಿಕ್ಕೆ ಬರ್ತದೆ. ಅದು ಆ ರೀತಿಯಲ್ಲಿ ನೋಡಿದರೆ ನಾನು SSI ಬೆನಿಫಿಷಿಯಲ್ ಜಿ ಎಸ್ ಟಿ ಸ್ಕೀಮ್ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೇನೆ. ನಾನು ಇದೇ ವಿಷಯದಲ್ಲಿ ಸಮ್ ರೆಪ್ರೆಸೆಂಟೇಷನ್ ಕೂಡ ಮಾಡಿದ್ದೆ. ಜಿ ಎಸ್ ಟಿ ಕೌನ್ಸಿಲ್ ಅವರು ಈಗಾಗಲೇ ಅದನ್ನು ಫ್ರೇಮ್ ಅಪ್ ಮಾಡಿದ್ದಾರೆ. ನಮಗೆ 1,50,00,000 ಲಿಮಿಟಿಂದ ನಮಗೆ 20,00,000 ತಂದಿದ್ದೀರಿ, ನಮ್ಮ ಎಕ್ಸಿಸ್ಟಿಂಗ್ ಸಿಸ್ಟಮ್ನ ಬೆನಿಫಿಟನ್ನು ನೀವು ವಿಡ್ರಾ ಮಾಡ್ತಾ ಇದ್ದೀರಿ, ಅದನ್ನು ನಮಗೆ ರೀಗೈನ್ ಮಾಡಿ ರೆಸ್ಟೋರ್ ಮಾಡಿ ಅಂತ ರೆಪ್ರೆಸೆಂಟೇಷನ್ ಮಾಡಿತ್ತು ನಮ್ಮ ಅಸೋಸಿಯೇಷನಿಂದ. ಅದಕ್ಕೆ ನಮಗೆ ಫಾರ್ಮಲ್ ರಿಪ್ಲೈ ಬಂದಿದೆ, ಜಿ ಎಸ್ ಟಿ ಕೌನ್ಸಿಲ್ ಹ್ಯಾಸ್ ಡಿಸೈಡೆಡ್ ಟು ಇನ್ಕ್ರೀಸ್ ದಿಸ್ 50 lakhs ಕಾಂಪೋಸಿಷನ್ ಸ್ಕೀಮ್ ಟು 100 lakhs ಫಾರ್ಮಲಿ. ಇಟ್ ಈಸ್ ನಾಟ್ ಬೀನ್ ಅನೌನ್ಸ್ಡ್ ಇನ್ ದ ಪಬ್ಲಿಕ್, ಬಟ್ ದಿಸ್ ಈಸ್ ಫಾರ್ಮಲಿ ದೇ ಹವ್ ಗಾಟ್ ದ ಎಂಪವರ್ಮೆಂಟ್ ಟು ಡೂ ದಿಸ್ ಇನ್ ದ ಕಮಿಂಗ್ ಇಯರ್ಸ್. ಸೊ ದ್ಯಾಟ್ ಈಸ್ ಎ ಗುಡ್ ಸೈನ್ ಅಕಾರ್ಡಿಂಗ್ ಟು ಮೀ. ಓಕೆ ಓಕೆ ಸರ್, ಈಗ ಬಹುಶಃ ಅವರು ಅರ್ಥ ಮಾಡಿಕೊಂಡಿದ್ದಾರೆ ಅಂತ ತಿಳ್ಕೊಳ್ತೇವೆ. ಈಗ ತಾವು ಒಂದು ಹೇಳ್ತಾ ಇದ್ರಿ ಮೊದಲು ಬೀದಿ ಬದಿಯ, ಹೌದು ಹೌದು ಹೌದು, ಅದಕ್ಕೆ ನಾನು ಹೇಳಿದಲ್ಲ 20,00,000 ಥ್ರೆಶೋಲ್ಡ್ ಲಿಮಿಟ್ ಇದೆ, ಅದರಿಂದ ಮೇಲೆ ಹೋದರೆ 50,00,000ವರೆಗೆ ಕಾಂಪೋಸಿಷನ್ ಲೆವಿ ಇದೆ. ಕಾಂಪೋಸಿಷನ್ ಲೆವಿ 3 ತಿಂಗಳಿಗೊಮ್ಮೆ ಕಟ್ಟಬೇಕು, ಅದನ್ನು ಫಿಕ್ಸ್ ಅಮೌಂಟ್ 1%, 5% & 1%, 2%, 5% & 1% ಆನ್ ದ ಸೇಲ್ಸ್ ಟರ್ನ್ ಓವರ್ ಓನ್ಲಿ, ವಿದೌಟ್ ಎನಿ ಇನ್ಪುಟ್ ಟ್ಯಾಕ್ಸ್ ಇಲ್ಲ ನಿಮಗೆ. ಮತ್ತು ನೀವು ಕೂಡ ಟ್ಯಾಕ್ಸು ನಿಮ್ಮ ಕ್ಲೈಂಟ್ಗಳಿಗೆ ನೀವು ಚಾರ್ಜ್ ಮಾಡುವಂತಿಲ್ಲ, ಇದು ಕಂಡೀಷನ್ ಇದೆ. ಒಂದು ಒಂದು ಕರೆ ಇದೆ. ಹಲೋ ಹಲೋ ಹಲೋ, ಹಾಂ ನಮಸ್ತೆ ಸರ್, ತಾವು ಯಾರು ಮಾತಾಡ್ತಿದ್ರಿ, ಎಲ್ಲಿಂದ ಮಾತಾಡ್ತಿದ್ರಿ? ಸರ್ ನಮಸ್ತೆ, ನಾನು ಜಯರಾಮ್ ಅಂಬೇಕಲ್ ಮಾತಾಡೋದು. ಹಾಂ ಹೇಳಿ ಜಯರಾಮ್ ಅವರೇ. ಸರಿ, ಒಂದು ಕೇಳಿದೆ, ನಾನು ಸ್ವಲ್ಪ ಕನ್ಫ್ಯೂಷನ್ ಉಂಟು ಜಿ ಎಸ್ ಟಿ ಬಗ್ಗೆ. ಹೇಳಿ ಹೇಳಿ, ಅತಿಥಿಗಳು ಮಾತಾಡ್ತಾರೆ. ನಮ್ದು ಟೂರ್ಸ್ ಅಂಡ್ ಟ್ರಾವೆಲ್ಸ್ ಜಿ ಎಸ್ ಟಿ ಇದರಲ್ಲಿ ಅಂದ್ರೆ ನಾವೀಗ ಆಲ್ರೆಡಿ ಈಗ ಕೇರಳ ಹೋಗುವಾಗ ಗೋವಾ ಹೋಗುವಾಗ ಎಲ್ಲ ಟ್ಯಾಕ್ಸ್ ಕಟ್ಲಿಕ್ಕೆ ಇರ್ತದೆ. ಈಗ ಜಿ ಎಸ್ ಟಿ ಆದ ಮೇಲೆ ಅದು ಏನಾದ್ರೂ ಒಂದೇ ಟ್ಯಾಕ್ಸ್ ಕಟ್ಟಬೇಕಾ, ಅದ್ರ ಬಗ್ಗೆ ಬೇಕಿತ್ತು ಸರ್ ಮಾಹಿತಿ. ಈಗ ಇನ್ನೊಂದು ಏನಂದ್ರೆ ಸ್ಟೇಟ್ ಪರ್ಮಿಟ್ ಮತ್ತು ಆಲ್ ಇಂಡಿಯಾ ಪರ್ಮಿಟ್. ಈಗ ಸ್ಟೇಟ್ ಪರ್ಮಿಟ್ ನಾವು ಕೇರಳ ಅಥವಾ ಗೋವಾ ಹೋಗುವಾಗ 300 rupees ಬರ್ತದೆ ಚಿಕ್ಕ ಗಾಡಿಗೆ. ಆಲ್ ಇಂಡಿಯಾ ಪರ್ಮಿಟ್ ಆದ್ರೆ ಕೇರಳಕ್ಕೆ 1,900 rupees ಕಟ್ಟಬೇಕು ಚಿಕ್ಕ ಗಾಡಿಗೆ. 7+1 ಗಾಡಿ ಆದ್ರೆ 24,000 rupees ಕಟ್ಟಬೇಕು ಸರ್. ಇದು ಜಿ ಎಸ್ ಟಿ ಆದ ಮೇಲೆ ಏಕರೂಪ ತೆರಿಗೆ ಅಂತ ಹೇಳಿ ಬಂದ ಮೇಲೆ ಇಡೀ ಆಲ್ ಓವರ್ ಇಂಡಿಯಾಕ್ಕೆ ನಮಗೆ ಇದು ಬರ್ತದೆ ಅದು ಅಂತೇಳಿ. ಓಕೆ, ಥ್ಯಾಂಕ್ ಯು ಜಯರಾಮ್ ಅವರೇ, ನಿಮ್ಮ ಪ್ರಶ್ನೆಗಳಿಗೆ ಅವರು ಉತ್ತರಿಸ್ತಾರೆ. ಧನ್ಯವಾದಗಳು ತಮ್ಮ ಪ್ರಶ್ನೆಗಳಿಗಾಗಿ. ಥ್ಯಾಂಕ್ ಯು ಸರ್. ಅವರು ಬಹಳ ಜೆನ್ಯೂನ್ ಪ್ರಶ್ನೆ. ಈಗ ಜಿ ಎಸ್ ಟಿಯಲ್ಲಿ ಒನ್ ಆಫ್ ದ ಫಾರ್ಮ್ಸ್ ಅಂತ ನಿಮ್ದು ಸ್ಟೇಟ್ ಲೆವಿಯಲ್ಲಿ ಯಾವುದೆಲ್ಲ ಕಂಬೈನ್ಡ್ ಆಗ್ತದೆ ಅಂತ ಹೇಳಿದರೆ ವ್ಯಾಟ್, ಎಂಟ್ರಿ ಟ್ಯಾಕ್ಸ್, ಆಕ್ಟ್ರಾಯ್, ಎಂಟ್ರಿ ಟ್ಯಾಕ್ಸ್ ಇನ್ ಆಲ್ ಫಾರ್ಮ್ಸ್ ಆ್ಯಂಡ್ ಆಲ್ ಸ್ಟೇಟ್ಸ್, ಆಲ್ 29 states ಆ್ಯಂಡ್ 3 union territories. All entry tax is going to be abolished and it is going to be merged. ಇದು ಜಿ ಎಸ್ ಟಿಯಲ್ಲಿ ಸಂಯುಕ್ತವಾಗಿ ಒಂದೇ ಟ್ಯಾಕ್ಸ್ ನಿಮಗೆ ಲಿವಿ ಆಗ್ತದೆ. ಇವತ್ತಿನ ದಿನದಲ್ಲಿ ನೀವು ಸರ್ವಿಸ್ ಟ್ಯಾಕ್ಸ್ ಕಟ್ತಾ ಇರ್ಬೋದು. ಸರ್ವಿಸ್ ಟ್ಯಾಕ್ಸ್ ನಿಮಗೆ ಸಮ್ ಅಬೇಟ್ಮೆಂಟ್ ಇದೆ, 40% ಮೇಲೆ ಮಾತ್ರ ನಿಮಗೆ ಕಟ್ಟಲಿಕ್ಕಿದೆ, ಅಂದರೆ 4% to 4.5% ಬರ್ತದೆ. ಅದನ್ನು ನಾವು ಅವರೀಗ ಜಿ ಎಸ್ ಟಿ ಬಂದ ಮೇಲೆ 12% ಅಥವಾ 18% ಅಥವಾ 5% ಹಾಕ್ಬೋದು, ಅದು ಡಿಸೈಡ್ ಆಗಿಲ್ಲ ಇನ್ನು ಅಂಥೇಳಿದರೆ. ನಿಮ್ಮ ನೇರ ಆನ್ಸರ್ ನಿಮ್ಗೆ ಅಂಥೇಳಿದರೆ ಎಂಟ್ರಿ ಟ್ಯಾಕ್ಸ್ ಇನ್ ಆಲ್ ಫಾರ್ಮ್ಸ್ ಆರ್ ಗೋಯಿಂಗ್ ಟು ಬಿ ಅಬೊಲಿಶ್ಡ್. ಇದು ನಮ್ಮ ಜಿ ಎಸ್ ಟಿಯಲ್ಲಿ ಅದು ಮರ್ಜ್ ಆಗ್ತದೆ. ನಿಮಗೆ ಒಂದೇ ಒಂದು ಟ್ಯಾಕ್ಸ್ ಜಿ ಎಸ್ ಟಿ ಅಂತ ಕಟ್ಟಿದರೆ ಸರಿ ಇನ್ ದ ಜಿ ಎಸ್ ಟಿ ರೆಜಿಮ್. ಅಂದರೆ ಈಗ ನೀವು ಔಟ್ ಆಫ್ ಸ್ಟೇಟಿಗೆ ಹೋದರೆ ಅದಕ್ಕೆ ಏನು ಎಕ್ಸ್ಟ್ರಾ ಟ್ಯಾಕ್ಸ್? ಎಂಟ್ರಿ ಟ್ಯಾಕ್ಸ್ ಇಲ್ಲ ಇಲ್ಲ, ಅದೇನು ಇಲ್ಲ, ಎಲ್ಲ ಫಾರ್ಮ್ಸು ಅಬೊಲಿಶ್ ಸರ್. ಒಂದು ಒಂದು ಕರೆ ಇದೆ. ಹಲೋ ಹಲೋ ಹಲೋ, ನಮಸ್ತೆ ಸರ್, ತಾವು ಎಲ್ಲಿಂದ ಕರೆ ಮಾಡ್ತಿದ್ರಿ, ತಮ್ಮ ಹೆಸರು ಸರ್? ನಮ್ಮ ಉಡುಪಿ ಮಲ್ಪೆಯಿಂದ. ಹಾಂ ಹೇಳಿ ಸರ್. ಪ್ರಕಾಶ್ ಥಾಮಸ್ ಅಂತ. ಓಕೆ ಪ್ರಕಾಶ್ ರೀ, ಹೇಳಿ ಪ್ರಶ್ನೆಗೆ ನೇರವಾಗಿ ಕೇಳಿ. ನೋಡಿ, ಈಗ 50 lakhs ವರೆಗೆ ಅವರು ಇದು ಕೇಳಿದ್ರು 1% ಕಟ್ಟಲಿಕ್ಕೆ ಅಂತೇಳಿ. ಸರ್ ನಿಮ್ಮ ನಿಮ್ಮ ಟಿವಿ ವಾಲ್ಯೂಮ್ ಅನ್ನು ಸ್ವಲ್ಪ ಕಡಿಮೆ ಮಾಡಿ ಸರ್. 50 lakhs ವರೆಗೆ 1% ಅಂತ ಹೇಳಿದ್ರಲ್ಲ ಪ್ರೊಡಕ್ಷನ್ ಗೆ, ಸಣ್ಣ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ. ಓಕೆ, ಅದರಲ್ಲಿ ಈಗ ನಮ್ಗೆ ಔಟ್ ಆಫ್ ಸ್ಟೇಟ್ ಪರ್ಚೇಸ್ ಮಾಡ್ಲಿಕ್ಕೆ ಇದೆಯಾ? ಒಳ್ಳೆ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ಕೊಡ್ತಾರೆ ನಮ್ಮ ಅತಿಥಿಗಳು. ಮತ್ತೆ ಬೇರೆ ಪ್ರಶ್ನೆ ಇದೆಯಾ ಸರ್?
ನೋಡಿ 1% ಈಗ ನಮ್ಗೆ 25 lakhs ವರೆಗೆ 1% ಇದೆ ವ್ಯಾಟ್ ಅಲ್ಲಿ ವಾಟ್ ಸಿಸ್ಟಮ್ ಅಲ್ಲಿ ಔಟ್ ಆಫ್ ಸ್ಟೇಟ್ ಪರ್ಚೇಸ್ ಮಾಡ್ಲಿಕ್ಕೆ ಇರ್ಲಿಲ್ಲ. ಓಕೆ, ಈಗ ನಾವು ಸೇಲ್ ಮಾಡೋದಾದ್ರೂ ಔಟ್ ಆಫ್ ಸ್ಟೇಟ್ ಸೇಲ್ ಮಾಡಬಹುದಾ ನಮ್ಮ ಮೆಟೀರಿಯಲ್ ಅನ್ನು? ಓಕೆ ಓಕೆ, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತಾರೆ ಸರ್, ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಓಕೆ, ಈಗ ನಿಮ್ಮ ಕಾಂಪೋಸಿಷನ್ ಸ್ಕೀಮ್ನಲ್ಲಿ ಕೆಲವು ಕಂಡೀಷನ್ಸ್ ಇದೆ. ನಾನು ಹೇಳಿದಾಗೆ ಫಸ್ಟ್ನೇ ಮೊದಲನೇ ಕಂಡೀಷನ್ ಅಂದರೆ ನಿಮಗೆ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಸಿಗೋದಿಲ್ಲ. ಎರಡನೇ ಕಂಡೀಷನ್ ಅಂತ ಹೇಳಿದರೆ ನೀವು ನಿಮ್ಮ ನಿಮ್ಮ ಗಿರಾಕಿಗಳಿಗೆ ನೀವು ಟ್ಯಾಕ್ಸ್ ಚಾರ್ಜ್ ಮಾಡುವಂತಿಲ್ಲ. 1% ಅಥವಾ 2% ಯಾವ್ದನ್ನು ಕಟ್ತೀರೋ ಅದು ನಿಮಗೆ ಅದು ಕಾಸ್ಟ್ ಆಗ್ತದೆ. ಮೂರನೇ ಕಂಡೀಷನ್ ಅಂತ ಹೇಳಿದರೆ ಇಂಟರ್ಸ್ಟೇಟ್ ಸೇಲ್ ಇದ್ದವರಿಗೆ ಕಾಂಪೋಸಿಷನ್ ಸ್ಕೀಮ್ ಅಪ್ಲೈ ಆಗೋದಿಲ್ಲ. ನಿಮ್ಮ ಕ್ವಶನ್ ಈಸ್ ವೆರಿ ಪರ್ಟಿನೆಂಟ್. ಇಂಟರ್ ಸ್ಟೇಟ್ ಸೇಲ್ ಇದ್ದರೆ ಕಾಂಪೋಸಿಷನ್ ಸ್ಕೀಮಿನಿಂದ ನೀವು ಹೊರಗೋಗ್ತೀರಿ. ನಿಮ್ಮ 50 lakhs ಕಡಿಮೆ ಇದ್ದರೂ ಕೂಡ ಇಂಟರ್ ಸ್ಟೇಟ್ ಸೇಲ್ ಇದ್ದರೆ ನಿಮಗೆ ಕಾಂಪೋಸಿಷನ್ ಸ್ಕೀಮನ ಎಲಿಜಿಬಿಲಿಟಿ ಇರುವುದಿಲ್ಲ ಅಂಡರ್ GST. ಅಂದರೆ ಈಗ ಅದಕ್ಕೂ ಇದು ಅಪ್ಲೈ ಆಗೋದಿಲ್ಲ. ಅಪ್ಲೈ ಆಗೋದಿಲ್ಲ ಅಂದರೆ ಅವರು ಕಾಂಪೋಸಿಷನ್ ಸ್ಕೀಮ್ ತಗೊಳ್ಳಿಕ್ಕೆ ಆಗೋದಿಲ್ಲ ನಿಮಗೆ. ನಿಮಗೆ ನಾರ್ಮಲ್ GST ನೀವು ರಿಕ್ವೈರ್ಡ್ ಎಷ್ಟು ರೇಟ್ ಆಫ್ ಟ್ಯಾಕ್ಸ್ ಬರ್ತದೋ ಆ ರೇಟ್ ಆಫ್ ಟ್ಯಾಕ್ಸ್ ತಗೊಳ್ಬೇಕಾಗ್ತದೆ, ಮತ್ತು ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ನಿಮಗೆ ಸಿಗ್ತದೆ. ಓಕೆ, ಇಂಟರ್ ಸ್ಟೇಟ್ ಸ್ಟೇಲ್ ಇದ್ದರೆ ಕಾಂಪೋಸಿಷನ್ ಟ್ಯಾಕ್ಸ್ ವುಡ್ ನಾಟ್ ಬಿ ಅವೈಲೇಬಲ್ ಆ್ಯಂಡ್ ಯು ಹ್ಯಾವ್ ಟು ಗೋ ಇನ್ ಟು ದಿ ರೆಗ್ಯುಲರ್ ಟ್ಯಾಕ್ಸ್ ಬೇಸ್. ಸರ್, ಈಗ ನನ್ನ ಆವಾಗಿನ ಪ್ರಶ್ನೆ ಅದು ಅರ್ಧಕ್ಕೆ ನಿಂತಿತ್ತು. ಏನಂತ ಹೇಳಿದರೆ ನೀವು GST ಮೇಲೆ ಟ್ಯಾಕ್ಸ್ ತಗೊಳ್ತೀರಿ, ಅದಾದ ಮೇಲೆ ನೀವು ತೆಗೆದುಕೊಳ್ಳುವಂತಹ ಇನ್ಕಮ್ ಟ್ಯಾಕ್ಸು GST ಟ್ಯಾಕ್ಸಿನ ಸೇರಿಸಿ ತಗೊಳ್ತೀರೋ ಬಿಟ್ಟು ತಗೊಳ್ತೀರೋ? ಎಸ್ ಎಸ್. ಸಿ, ಇನ್ಕಮ್ ಟ್ಯಾಕ್ಸ್ ಏನಾಗಿದೆ, ನಿಮ್ಮ ಆದಾಯ ಮತ್ತು ಖರ್ಚು ಎಕ್ಸ್ಪೆನ್ಸಸ್, ಅದು ಆದಮೇಲೆ ಎಷ್ಟು ಟ್ಯಾಕ್ಸ್ ನಿಮಗೆ ಸೇವ್ ಆಗಿದೆಯೋ, ಎಷ್ಟು ನಿಮಗೆ ಪ್ರಾಫಿಟ್ ಇದೆಯೋ, ಎಷ್ಟು ಉಳಿತಾಯ ಇದೆಯೋ ಅದರ ಮೇಲೆ ಇನ್ಕಮ್ ಟ್ಯಾಕ್ಸ್ ಆಗ್ತಾ ಇದೆ. ಸೊ ಸರಿ, ನಿಮ್ಮ GST ಅಂತ ಹೇಳಿದರೆ ಅವರು ಪ್ರಾಫಿಟ್ ಮೇಲೆ ಟ್ಯಾಕ್ಸ್ ಮಾಡ್ತಾ ಇಲ್ಲ, ಅವರು ನಿಮ್ಮದು ಏನು ಉತ್ಪಾದನೆ ಆಗಿದೆಯೋ ಅಥವಾ ಏನು ಸರ್ವಿಸ್ ಪ್ರೊವೈಡ್ ಮಾಡಿದ್ರ ಮೇಲೂ ಅದರ ಮೇಲೆ ಟ್ಯಾಕ್ಸ್ ಮಾಡ್ತಾರೆ. ಮತ್ತು ನಿಮಗೆ ಮೊದಲು ಕೊಟ್ಟ ಟ್ಯಾಕ್ಸ್ ನಿಮಗೆ ಕ್ರೆಡಿಟ್ ಸಿಗ್ತದೆ. ಸೊ ಡೈರೆಕ್ಟ್ ಟ್ಯಾಕ್ಸ್ ಅಂತ ಹೇಳಿದರೆ ಇನ್ಕಮ್ ಟ್ಯಾಕ್ಸ್ ಈಸ್ ಆನ್ ದ ಪ್ರಾಫಿಟ್, ನಾಟ್ ಆನ್ ದ ಪ್ರಾಡಕ್ಟ್, ನಾಟ್ ಆನ್ ದ ಕಾಸ್ಟ್ ಆಫ್ ದ ಪ್ರಾಡಕ್ಟ್, ನಾಟ್ ಆನ್ ದ ಸೇಲ್. ವೆರೆಸ್ GST ಏನಾಗಿದೆ, GST ನಿಮ್ಮ ಟೋಟಲ್ ಪ್ರೊಡಕ್ಷನ್ನು ಸೇಲು ಅಥವಾ ಸರ್ವಿಸ್ ಪ್ರೊವೈಡರ್ ಇದ್ದಾರೋ ಅವರ ಟೋಟಲ್ ಇನ್ಕಮ್ ಅವರ ಆದಾಯದ ಮೇಲೆ ಸರ್ಟನ್ ಪರ್ಸೆಂಟೇಜ್ ಅವರಿಗೆ ಟ್ಯಾಕ್ಸ್ ಕಟ್ಟಬೇಕಾಗ್ತದೆ, ಪ್ರೊವೈಡೆಡ್ ದೇ ವಿಲ್ ಆಲ್ಸೋ ಗೆಟ್ ದ ಕ್ರೆಡಿಟ್ ಆಫ್ ಇನ್ಪುಟ್ಸ್. ಓಕೆ ಓಕೆ, ಹಾಗಾಗಿ ಅದೆರಡು ಬೇರೆ ಬೇರೆ ತೆರಿಗೆಗಳು, ಅದೆರಡು, ಒಂದು ಡೈರೆಕ್ಟ್ ಟ್ಯಾಕ್ಸ್, ಇನ್ನೊಂದು ಇಂಡೈರೆಕ್ಟ್ ಟ್ಯಾಕ್ಸ್. ಅಲ್ಲ ಸರ್, ಈಗ ಒಂದು ನನಗೆ ಇನ್ನೂ ಕೂಡ ಕನ್ಫ್ಯೂಷನ್ ಇರೋದು ಬಹಳ, ಅದಕ್ಕೆ ನನಗೆ ಇನ್ನೂ ಅರ್ಥ ಉತ್ತರ ಸಿಕ್ಕಿಲ್ಲ. ನೀವು GST ಅಂತಾದರೂ ಹೇಳಿ, ಇನ್ಕಮ್ ಟ್ಯಾಕ್ಸ್ ಅಂತಾದರೂ ಹೇಳಿ, ಅಥವಾ ಇನ್ನೂ ಯಾವುದೋ ಇದು ಇಂಡೈರೆಕ್ಟ್ ಟ್ಯಾಕ್ಸ್ ಅಂತಾದರೂ ಹೇಳಿ, ಟ್ಯಾಕ್ಸು ನಾವು ಕೊಡೋದು ಕೊಡೋದೆ, ನೀವು ತಗೊಳ್ಳೋದು ತಗೊಳ್ಳೋದೆ. ಸೊ ಬಟ್ ಇಲ್ಲಿ ನೀವು ಒಂದು ಸಲ ತೆರಿಗೆ ಸೇವಾ ತೆರಿಗೆ ತಗೊಳ್ತೀರಿ, ಇನ್ನೊಂದು ಕಡೆ ಇನ್ಕಮ್ ಟ್ಯಾಕ್ಸ್ ತಗೊಳ್ತೀರಿ. ಸೊ ಇದು ಎಲ್ಲ ಒಂದು ಕಡೆ ಮತ್ತೆ ಪುನಃ ನಮ್ಮ ಮಧ್ಯಮ ವರ್ಗವನ್ನು ದೋಚುವಂಥ ಒಂದು ವ್ಯವಸ್ಥೆ ಅಂತ. ಈಗ ಆವಾಗೊಬ್ಬರು ಕರೆ ಮಾಡುವಾಗ ಹೇಳಿದರು, ಏನು ಇದ್ದವರು ಆಡಿಟಿಂಗ್ ಯಾರು ಚಾರ್ಟರ್ಡ್ ಅಕೌಂಟೆಂಟನ್ನು ಯೂಸ್ ಮಾಡಿಕೊಂಡು ಎಲ್ಲೆಲ್ಲ ಹಿಂಗೆ ಹಿಂಗೆ ಬ್ಯಾಲೆನ್ಸ್ ಮಾಡಿಕೊಂಡು ಅವರು ಅವರ ಇನ್ಕಮನ್ನು ಕಡಿಮೆ ಸೋರ್ಸ್ ಮಾಡಿ ತೋರಿಸಿ GST ಮತ್ತು ಇನ್ಕಮ್ ಟ್ಯಾಕ್ಸನ್ನ ಅಪ್ಲೈ ಮಾಡ್ಕೊಳ್ತಾರೆ. ಬಟ್ ನಾವು ಏನು ಮಧ್ಯಮ ವರ್ಗ ಮತ್ತು ಕೆಳ ಮಧ್ಯಮ ವರ್ಗದ ಜನ ಸಂಪಾದನೆ ಗುಡಿ ಕೈಗಾರಿಕೆ ಇಂಥ ಮೂಲಕ ಸಂಪಾದನೆ ಮಾಡಿದವರಿಗೆ ನೀವು ಸುಲಿಗೆ ಮಾಡ್ತೀರಿ ಅನ್ನುವಂಥದ್ದು. ಸೊ ಇದು ನಿಜವಾಗಲೂ ಹಾಗಿಲ್ಲ. ನಮ್ಮ GST ಸ್ಕೀಮು ಕರೆಕ್ಟಾಗಿ ಅದನ್ನು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡ್ರೆ ಆ ರೀತಿ ಸುಲಿಗೆ ಇದರಲ್ಲಿ ಆಗ್ತಾ ಇಲ್ಲ, ಆಗುವುದಿಲ್ಲ. ಅವರು ಹೇಳುವ ಪ್ರಕಾರ ಅಂತ ಹೇಳಿದರೆ ಕಾಮನ್ ಮ್ಯಾನಿಂದ ಟ್ಯಾಕ್ಸ್ ಕಲೆಕ್ಟ್ ಮಾಡಿ ನೀವು ಬಿಸ್ನೆಸ್ ಮ್ಯಾನಿನ ಟ್ಯಾಕ್ಸನ್ನು ಕಂಪೆನ್ಸೇಟ್ ಮಾಡ್ತೀರಿ ಅಂತ, ಹಾಗಿರುವುದಿಲ್ಲ. ಯಾಕಂತ ಹೇಳಿದರೆ ಸರ್, ಇದ್ರ ಬಗ್ಗೆ ನಾವು ಚರ್ಚೆಯನ್ನು ಮುಂದುವರಿಸೋಣ. ವೀಕ್ಷಕರ, ನಾವು ನಮ್ಮ ಚರ್ಚೆಯನ್ನು ಮುಂದುವರಿಸ್ತೇವೆ, ಅದಕ್ಕಿಂತ ಮೊದಲೊಂದು ಪುಟ್ಟ ವಿರಾಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಿದ್ದಾಸ್ ದಿ ಅಲ್ಟಿಮೇಟ್ ಹೋಮ್ ಶಾಪಿಂಗ್, GL ಟ್ರೇಡ್ ಸೆಂಟರ್ ಪುತ್ತೂರ್, ಸಿಟಿ ಆರ್ಕೆಟ್ ಬೆಂದೂರ್ವೆಲ್ ಮ್ಯಾಂಗ್ಲೋರ್, ಅಂಡ್ ಹಿಮಾಲಯ ಪ್ರೆಸ್ಟೀಜ್ ಉಡುಪಿ ಮಣಿಪಾಲ್ ಮೇನ್ ರೋಡ್ ಉಡುಪಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಿದ್ದಾಸ್ ದಿ ಅಲ್ಟಿಮೇಟ್ ಹೋಮ್ ಶಾಪಿಂಗ್, GL ಟ್ರೇಡ್ ಸೆಂಟರ್ ಪುತ್ತೂರ್, ಸಿಟಿ ಆರ್ಕೆಟ್ ಬೆಂದೂರ್ವೆಲ್ ಮ್ಯಾಂಗ್ಲೋರ್, ಅಂಡ್ ಹಿಮಾಲಯ ಪ್ರೆಸ್ಟೀಜ್ ಉಡುಪಿ ಮಣಿಪಾಲ್ ಮೇನ್ ರೋಡ್ ಉಡುಪಿ.
ವಿರಾಮದ ಬಳಿಕ ಮತ್ತೆ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರ ಇವತ್ತಿನ ವಿಶೇಷ ನೇರ ಪ್ರಸಾರದಲ್ಲಿ GST ಒಂದು ಸಂವಾದ ಅನ್ನೋ ವಿಚಾರವನ್ನು ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಎಲ್ಲ ತೆರಿಗೆಗಳನ್ನು ಒಂದೆಡೆಗೂಡಿಸಿ ಏಕರೂಪದ ತೆರಿಗೆಯನ್ನು ವಿಧಿಸುವಂಥ ಒಂದು ವ್ಯವಸ್ಥೆ ಇದು. ಕಳೆದ 14 ವರ್ಷಗಳಿಂದ ಅನುಷ್ಠಾನದ ಹಂತಗಳಲ್ಲಿ ಎಡವುತ್ತಾ ಬಿಡುತ್ತಾ ಏನು ಕಳೆದ ಒಂದು ವರ್ಷದಿಂದ ಒಂದು ಹಂತಕ್ಕೆ ಬರ್ತಾ ಇದೆ. ಇದರ ಬಗ್ಗೆ ನಾವು ನಮ್ಮ ಚರ್ಚೆಯನ್ನು ಮುಂದುವರಿಸ್ತಿದ್ವಿ. ನಾವು ನೇರವಾಗಿ ಅತಿಥಿಗಳ ಹತ್ರ ಮಾತಾಡೋಣ. ನಮ್ಮ ಪ್ರಶ್ನೆ ಏನಿತ್ತು ವಿರಾಮಕ್ಕೆ ಮೊದಲು ಅಂತ ಹೇಳಿದರೆ, ಇನ್ಕಮ್ ಟ್ಯಾಕ್ಸ್ ಮತ್ತು GST ಇದು ಎರಡು ಬೇಕಾ? ಇದು ಮತ್ತೆ ಗ್ರಾಹಕರಿಗೆ ಹೊರೆ ಆಗೋದಿಲ್ವೇ ಅನ್ನುವಂಥ ಒಂದು ಪ್ರಶ್ನೆ ಸರ್. ಇಲ್ಲ, ಹೊರೆ ಆಗೋದಿಲ್ಲ. ಯಾಕಂತ ಹೇಳಿದರೆ, ಇನ್ಕಮ್ ಟ್ಯಾಕ್ಸ್ ನಮ್ಮ ಟೋಟಲ್ ಪ್ರಾಫಿಟ್ಟಿನ ಮೇಲೆ ಡೈರೆಕ್ಟ್ ಟ್ಯಾಕ್ಸ್ ನೀವು ಗೌರ್ಮೆಂಟಿಗೆ ಕಟ್ಟಬೇಕು. ಇಂಡೈರೆಕ್ಟ್ ಟ್ಯಾಕ್ಸ್ ಇಲ್ಲ, ನಮ್ಮ GST ಹದಿನಾಲ್ಕು ಅಥವಾ 13 ಟೈಪಿನ ಟ್ಯಾಕ್ಸಸ್ ಇದ್ದಾವೆ. ಅದನ್ನೆಲ್ಲ ಕಟ್ಟೋದು ಬಿಟ್ಟು ಒಂದು ಟ್ಯಾಕ್ಸ್ ಕಟ್ಟಬೇಕು. ಯಾಕಂತ ಹೇಳಿದರೆ ಸೆಂಟ್ರಲ್ ಎಕ್ಸೈಸ್ ಡ್ಯೂಟಿ ಮರ್ಜ್ ಆಗ್ತದೆ, ಸರ್ವಿಸ್ ಟ್ಯಾಕ್ಸ್ ಮರ್ಜ್ ಆಗ್ತದೆ, CVD ಮರ್ಜ್ ಆಗ್ತದೆ, ಸ್ಪೆಷಲ್ ಎಡಿಷನಲ್ ಡ್ಯೂಟಿ ಮರ್ಜ್ ಆಗ್ತದೆ, ಮೆಡಿಷನಲ್ ಪ್ರಿಪ್ರೇಷನ್ ಟ್ಯಾಕ್ಸ್ ಇದೆ ಸೆಂಟ್ರಲ್ ಗೌರ್ಮೆಂಟ್ ಇದು, ಅದು ಮರ್ಜ್ ಆಗ್ತದೆ, ಮತ್ತು ಟ್ಯಾಕ್ಸ್ ಆನ್ ಟೆಕ್ಸ್ಟೈಲ್ಸ್ ಆ್ಯಂಡ್ ಟೆಕ್ಸ್ಟೈಲ್ ಪ್ರಾಡಕ್ಟ್ ಅದು ಮರ್ಜ್ ಆಗ್ತದೆ. ಹೀಗೆ ಸೆಂಟ್ರಲ್ ಟ್ಯಾಕ್ಸಸ್ ಒಂದು 7 ಟ್ಯಾಕ್ಸಸ್ ಮರ್ಜ್ ಆಗ್ತದೆ. ಸ್ಟೇಟ್ ಟ್ಯಾಕ್ಸ್ನಲ್ಲಿ ಕೂಡ ವ್ಯಾಟು ಮತ್ತು ಆಕ್ಟ್ರಾಯ್ ಎಂಟ್ರಿ ಟ್ಯಾಕ್ಸ್ ಪರ್ಚೇಸ್ ಟ್ಯಾಕ್ಸ್ ಆಲ್ ಸಾರ್ಟ್ಸ್ ಆಫ್ ಎಂಟ್ರಿ ಟ್ಯಾಕ್ಸಸ್ ಆ್ಯಂಡ್ ಸೆಸ್ ಆಫ್ ದಿ ಸ್ಟೇಟ್ ಗೌರ್ಮೆಂಟ್ ಎಲ್ಲ ಮರ್ಜ್ ಆಗ್ತದೆ. ಇದು ನೀವೇನು ಮಾಡ್ತೀರಿ, ನೀವು ಒಬ್ಬರ ಹತ್ರ ತಗೊಂಡು ಗೌರ್ಮೆಂಟಿಗೆ ಕಟ್ತೀರಿ. ಇದು ನಿಮ್ಮ ಟ್ಯಾಕ್ಸ್ ಅಲ್ಲ, ಇದು ಇದು ಇಟ್ ಇಸ್ ನಾಟ್ ಎ ಬರ್ಡನ್ ಫಾರ್ ಎನಿ ಇಂಡಿವಿಜುವಲ್. ನಿಮ್ಮ ಪ್ರತಿ ಖರೀದಿಯ ಬಿಲ್ಲಿನಲ್ಲಿ ನಿಮ್ಮ ಟ್ಯಾಕ್ಸನ್ನು ಸೇರಿಸಿ ತಗೊಂಡು ಗೌರ್ಮೆಂಟಿಗೆ ಕಟ್ತಾ ಇದ್ದೀರಿ. ಸೊ ಇಟ್ ಇಸ್ ನಾಟ್ ಡೈರೆಕ್ಟ್ ಟ್ಯಾಕ್ಸ್ ಆನ್ ಯು. ಸೊ ಇನ್ಕಮ್ ಟ್ಯಾಕ್ಸ್ ಮಾತ್ರ ಡೈರೆಕ್ಟ್ ಟ್ಯಾಕ್ಸ್, ಆದ್ದರಿಂದ ನಿಮಗೆ ಡಬಲ್ ಟ್ಯಾಕ್ಸ್ ಆಗ್ತಾ ಇಲ್ಲ. ಯಾವ ರೀತಿಯಲ್ಲಿ ಸರ್ ಈಗ ಈ ಇದು ನೀವು ಏನು GST ತಗೊಂಡ್ರೆ, ಈಗ ಉದಾಹರಣೆಗೆ ಇದು ಅಂದರೆ ನಮಗೆ ಅರ್ಥ ಆಗುವಂಥ ರೀತಿಯಲ್ಲಿ ನಾನು ಹೇಳಿದ್ರೆ, ಈಗ ಪೆಟ್ರೋಲಿಗೆ ಡೆಲ್ಲಿಯಲ್ಲಿ ಒಂದು ಬೆಲೆ ಇದೆ, ಕುಂದಾಪುರದಲ್ಲಿ ಉಡುಪಿಯಲ್ಲಿ ಒಂದು ಬೆಲೆ ಇದೆ. ಈ GST ಬಂದ ಮೇಲೆ ಡೆಲ್ಲಿಯ ಪೆಟ್ರೋಲ್ ರೇಟು ಮತ್ತು ಕುಂದಾಪುರದ ಪೆಟ್ರೋಲ್ ರೇಟ್ ಸರಿಯಾಗುತ್ತೆ, ಉಡುಪಿಯ ಪೆಟ್ರೋಲ್ ರೇಟ್ ಸರಿಯಾಗುತ್ತಾ ಮಂಗಳೂರಿನ ಪೆಟ್ರೋಲ್ ರೇಟ್? ಪೆಟ್ರೋಲ್ ಇದಾಗೋದಿಲ್ಲ. ಯಾಕಂತೇಳಿದರೆ GST ಅಲ್ಕೋಹಾಲ್ ಫಾರ್ ಹ್ಯೂಮನ್ ಕನ್ಸಮ್ಷನ್, ಪೆಟ್ರೋಲಿಯಂ ಪ್ರಾಡಕ್ಟ್ಸ್, ಟ್ಯಾಕ್ಸ್ ಆನ್ ಪ್ರಾಪರ್ಟಿ ಮತ್ತು ಟೊಬೇಕೋ, ಇಷ್ಟು 4 ಪ್ರಾಡಕ್ಟನ್ನು GST ರಿಜಿಮಿಂದ ಹೊರಗಿಟ್ಟಿದ್ದಾರೆ. ಅಂದರೆ ಇಂಟರ್ನ್ಯಾಷನಲ್ ಪ್ರಾಡಕ್ಟ್ಗಳಿಗೆ ಸಂಬಂಧಪಟ್ಟ ಹಾಗೆ ಅದನ್ನು ಈಗ ಹೊರಗಿಟ್ಟಿದ್ದಾರೆ. ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಈಗ ಜನಸಾಮಾನ್ಯರಿಗೆ ಇಫೆಕ್ಟ್ ಆಗುವ, ನೀವು ಹೇಳಿದ ಹಾಗೆ ಇಫೆಕ್ಟ್ ಆಗೋದ್ರಿಂದ ಅದನ್ನು ಹೊರಗಿಡೋದ್ರಿಂದ ಜನಸಾಮಾನ್ಯರಿಗೆ ಉಪದ್ರ ಆಗ್ತದೆ ಅಂತ GST ಕೌನ್ಸಿಲ್ ಈಗ ಡಿಸಿಷನ್ ತಗೊಂಡಿದೆ. ಓವರ್ ಎ ಪೀರಿಯಡ್ ಆಫ್ 1 ಇಯರ್ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಆಲ್ಸೋ ವುಡ್ ಬಿ ಬ್ರಾಟ್ ಅಂಡರ್ GST. ಅದು ಹೇಳಿದರೆ ಪೆಟ್ರೋಲಿಯಂ ಪ್ರಾಡಕ್ಟ್ ಮೇಲೆ ಎಷ್ಟು ಟ್ಯಾಕ್ಸ್ ಕಟ್ತೀರೋ ಅದು ನಿಮ್ಮ ಗ್ರಾಹಕರಿಗೆ ನೆಟ್ ಆಫ್ ಟ್ಯಾಕ್ಸ್ ಸಿಗ್ತದೆ. ಅದರಿಂದ ಲ್ಯಾಂಡೆಡ್ ಕಾಸ್ಟ್ ಆಫ್ ಪೆಟ್ರೋಲ್ ವುಡ್ ಬಿ ಲೆಸ್. ನೀವೀಗ GST ರೆಜಿಮ್ನಲ್ಲಿ ಪೆಟ್ರೋಲ್ ನಮ್ಮ GST ಬಂದ ಮೇಲೆ, ಇವತ್ತಿಲ್ಲ, ಈಗ July 1, 2017 ಬರುವಾಗ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ GST ಒಳಗೆ ಇರುವುದಿಲ್ಲ, ಅದು GST ಹೊರಗಿರ್ತದೆ. ಅದಕ್ಕೆ ಈಗ ಯಾವುದು ಸ್ಟೇಟ್ ಲೆವೆಲ್ ಅಪ್ಲೈ ಆಗ್ತದೋ ಅದು ಕಂಟಿನ್ಯೂ ಆಗ್ತದೆ. ಒಂದೊಮ್ಮೆ ಬಂದ ಮೇಲೆ ನಿಮಗೆ ಪೆಟ್ರೋಲ್ ಪ್ರೈಸ್ ಡೆಲ್ಲಿಯಲ್ಲಿ ಏನಿದೆಯೋ ಅಥವಾ ಮುಂಬೈಯಲ್ಲಿ ಇಟ್ ವಿಲ್ ರಿಮೈನ್ ಸೇಮ್. ಓಕೆ, ದಟ್ ಈಸ್ ದ ಬೆನಿಫಿಟ್. ಅದರಲ್ಲಿ ನಿಮಗೆ ಲ್ಯಾಂಡೆಡ್ ಕಾಸ್ಟ್ ಆಫ್ ಪೆಟ್ರೋಲ್ ವುಡ್ ಬಿ ಲೆಸರ್ ದೆನ್ ಪ್ರೆಸೆಂಟ್. ಐ ಮೀನ್ ಪೆಟ್ರೋಲ್ ಇಸ್ ಯುನೋ ಮಾನಿಟರ್ಡ್ ಬೈ ಇಂಟರ್ನ್ಯಾಷನಲ್ ಪ್ರೈಸಸ್, ದಟ್ ಈಸ್ ಅ ಡಿಫರೆಂಟ್ ಇಶ್ಯೂ. ಬಟ್ ಇಂಡಿಯಾದ ಒಳಗೆ ಡಿಫರೆನ್ಸ್ ಬರೋದಿಲ್ಲ ಅಂತ, ನಿಮಗೆ ಕಾಸ್ಟ್ ವುಡ್ ಬಿ ದ ಸೇಮ್ ಆ್ಯಂಡ್ ಇಟ್ ವುಡ್ ಬಿ ಲೆಸರ್ ಪ್ರೈಸ್. ಇವತ್ತಿಂದ ದಿನದಿಂದ ಕಡಿಮೆ ಪ್ರೈಸ್ನಲ್ಲಿ ನಿಮಗೆ ಸಿಗ್ತದೆ. ಸರ್ ಈಗ ವೆಹಿಕಲ್ ವಿಚಾರ ಬಂದಾಗ ಎಕ್ಸ್ ಶೋರೂಮ್ ಬೆಲೆ ಅಂತ ಕೊಡ್ತಾರೆ, ಆಮೇಲೆ ಆನ್ ರೋಡ್ ಪ್ರೈಸ್ ಅಂತ ಕೊಡ್ತಾರೆ. ಆನ್ ರೋಡ್ ಪ್ರೈಸ್ ಡೆಲ್ಲಿನಲ್ಲಿ ಸುಮಾರು ಒಂದು 50,000 ಅಥವಾ 60,000 ಲೆಸ್ ಇರುತ್ತೆ. ಸೊ ಮ್ಯಾಂಗ್ಳೂರು ಬಂದಾಗ ಸುಮಾರು 50-75 ಕೆಲವು 100,000 ಜಾಸ್ತಿ ಇರುತ್ತೆ. ಸೊ ಇದಕ್ಕೆ ಅಪ್ಲೈ ಆಗುತ್ತೆ GST ಈಗ ಪೆಟ್ರೋಲಿಯಂಗೆ ಇನ್ನು ಬರಬೇಕಷ್ಟೇ. ಈ ಥರದ ಪೆಟ್ರೋಲಿಯಮಿಗಿಲ್ಲ, ಮೋಟರ್ ವೆಹಿಕಲ್ಸಿಗೆ, ಮೋಟರ್ ವೆಹಿಕಲ್ ಸೇಲ್ ಆಫ್ ಮೋಟರ್ ವೆಹಿಕಲ್ಸ್ ಅಪ್ಲೈ ಆಗ್ತದೆ. ದಟ್ ಈಸ್ ಆನ್ ದ ಸೇಲ್ ಪ್ರೈಸ್. ಸೇಲ್ ಪ್ರೈಸ್ ಮೇಲೆ ಏನು ನಿಮಗೆ ಕಸ್ಟಮರಿಂದ ತಗೊಳ್ತೀರಾ ಆಮೇಲೆ ಅದರ ಮೇಲೆ ನಿಮಗೆ GST ಅಪ್ಲೈ ಆಗ್ತದೆ. ಲುಕಿಂಗ್ ಟು ದ ವೇರಿಯಸ್ ಸೆಗ್ಮೆಂಟ್ಸ್ ಇನ್ ದಿ ಸಪೋಸ್ ಯುನೋ ಹೈ ಎಂಡ್ ವೆಹಿಕಲ್ಸಿಗೆ ಅದರ ಟ್ಯಾಕ್ಸ್ ರೇಟ್ ಹೆಚ್ಚಿಗೆ ಇಟ್ಟಿದ್ದಾರೆ, ಲೋ ಎಂಡ್ ವೆಹಿಕಲ್ಸಿಗೆ ನಿಮಗೆ ಟ್ಯಾಕ್ಸ್ ರೇಟ್ ಕಡಿಮೆ ಇಟ್ಟಿದ್ದಾರೆ. ಅಲ್ಲ, ಈಗ ಇಷ್ಟೇ, ಈಗ ಡೆಲ್ಲಿಯ ಶೋರೂಮ್ ಇದು ಆನ್ ರೋಡ್ ಪ್ರೈಸು, ಮ್ಯಾಂಗ್ಳೂರಿನ ಆನ್ ರೋಡ್ ಪ್ರೈಸ್ ಅದು ಎಷ್ಟೇ ಇರಲಿ ಅದು ಸೇಮ್ ಇರುತ್ತಾ ಡಿಫ್ರೆಂಟ್ ಇರುತ್ತಾ? ಮತ್ತೆ ಪುನಃ ಕೆಲವರಿಗೆ ಯಾಕೆಂತ ಕೇಳಿದರೆ, ಕೆಲವರಿಗೆ ಬ್ಯಾಂಗ್ಳೂರಿನಲ್ಲಿ ಆನ್ ರೋಡ್ ಪ್ರೈಸ್ ಕಡಿಮೆ ಇದೆ, ಜನ ಅಲ್ಲಿಂದ ಪರ್ಚೇಸ್ ಮಾಡ್ತಾರೆ, ಅಲ್ಲಿ ಪರ್ಚೇಸ್ ಮಾಡಿ ಮಂಗಳೂರಿನಲ್ಲಿ ಓಡಿಸ್ತಾರೆ. ಸೊ ಈ ರೀತಿಯ ಒಂದು ಸಮಸ್ಯೆಗಳಿಗೆ ಆ ಈ GST ಪರಿಹಾರ ಕೊಡುತ್ತಾ ಅಂತ. ಸಿ, ಬೆಲೆ ಹೆಚ್ಚಿಗೆ ಕಡಿಮೆ ಇರ್ಬೋದು, ನೀವು ಏನು ಟ್ಯಾಕ್ಸ್ ಕಟ್ತಿರೋ ಡೆಲ್ಲಿಯಲ್ಲಿ ಏನು ಟ್ಯಾಕ್ಸ್ ಕಟ್ತಿರೋ ಅದೇ ಟ್ಯಾಕ್ಸ್ ನೀವು ಬಾಂಬೆಯಲ್ಲಿ ಕಟ್ತೀರಿ, ಟ್ಯಾಕ್ಸ್ನಲ್ಲಿ ಡಿಫರೆನ್ಸ್ ಇರುವುದಿಲ್ಲ.
ಬೆಲೆಯಲ್ಲಿ ಮ್ಯಾನುಫ್ಯಾಕ್ಚರರ್ಸ್ ಬೆಲೆಯಲ್ಲಿ ಹೆಚ್ಚು ಕಡಿಮೆ ಮಾಡಬಹುದು. ಬಟ್ ಟ್ಯಾಕ್ಸ್ ಇವತ್ತು ಏನು ಕಟ್ತಿರೋ ಅಥವಾ ಜಿ ಎಸ್ ಟಿಯಲ್ಲಿ ಏನು ಕಟ್ತಿರೋ ಅದು ಸೇಮ್ ಇರ್ತದೆ. ಮತ್ತು ಜಿ ಎಸ್ ಟಿಯಲ್ಲಿ ಒಂದು ಆ್ಯಂಟಿ ಪ್ರಾಫಿಟೀರಿಂಗ್ ಸ್ಕೀಮ್ ಅಂತ ಕೂಡ ತಂದಿದ್ದಾರೆ. ಜಿ ಎಸ್ ಟಿಯಲ್ಲಿ ಏನು ಬೆನಿಫಿಟ್ ಆಗ್ತದೋ ಅದನ್ನು ಕನ್ಸ್ಯೂಮರಿಗೆ ನೀವು ಕಂಪಲ್ಸರಿ ಪಾಸ್ ಆನ್ ಮಾಡಬೇಕು ಅಂತ ಒಂದು ಕಾನೂನು ಬಂದಿದೆ. ಈಗ ಅದನ್ನು ಇಂಪ್ಲಿಮೆಂಟ್ ಮಾಡ್ಬೋದು. ಅಲ್ಲ, ಅದು ಯಾವ ರೀತಿ ಸರ್? ಈಗ ಅದಂತೇಳಿದರೆ ನಾನು ಇವತ್ತು 100,000 ರೂಪಾಯಿ ಪ್ರಾಫಿಟ್ ತಗೊಳ್ತಾ ಇದ್ದೇನೆ ಒಂದು ವೆಹಿಕಲ್ ಮಾರಾಟದಲ್ಲಿ. ಜಿ ಎಸ್ ಟಿ ಬಂದ ಮೇಲೆ ನನಗೆ ಅದು 100,000 ರೂಪಾಯಿ ಬೆನಿಫಿಟ್ ಆಗ್ತದೆ. ಸಪೋಸ್ ಜಿ ಎಸ್ ಟಿ ರಿಜೀಮ್ನಲ್ಲಿ ನನಗೆ 100,000 ಬೆನಿಫಿಟ್ ಆಗುತ್ತೆ. ಗೌರ್ಮೆಂಟ್ ಇದೇ ಹೇಳ್ತಾ ಇಲ್ಲ, ನೀವು ಪೂರಾ 100,000 ಅವರಿಗೆ ಟ್ರಾನ್ಸ್ಫರ್ ಮಾಡಬೇಕಂತ. ಪ್ರಪೋರ್ಷನೇಟ್ ಅಮೌಂಟ್ ವಾಟ್ ಬೆನಿಫಿಟ್ ಯು ಗಾಟ್ ಅದನ್ನು ನೀವು ಬೆನಿಫಿಟನ್ನು ಗ್ರಾಹಕರಿಗೆ ಅದನ್ನು ಪಾಸ್ ಆನ್ ಮಾಡಬೇಕು ಕಂಪಲ್ಸರಿ ಅಂತ ಮಾಡಿದ್ದಾರೆ. ಇದು ನಿಮಗೆ ಗೊತ್ತಿದೆ, ಇಂಡಿಯಾದಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡೋದು ಕಷ್ಟ ಇದೆ. ಬಟ್ ಗೌರ್ಮೆಂಟ್ಸ್ ಇಂಟೆನ್ಷನ್ ಈಸ್ ವೆರಿ ಕ್ಲಿಯರ್. ನಮ್ಮ ಗೌರ್ಮೆಂಟ್ ಈಗ ವೆರಿ ಕ್ಲಿಯರ್ ಆಗಿ ಥಿಂಕ್ ಮಾಡ್ತಾ ಇದೆ. ನಾನು ಇವರಿಗೆ ಬೆನಿಫಿಟ್ ಕೊಟ್ಟರೆ ಅದು ನಮ್ಮ ಗ್ರಾಹಕರಿಗೆ ಮುಟ್ಟದೆ ಹೋದರೆ ಪ್ರಯೋಜನ ಇಲ್ಲ. ಅದರಿಂದ ಅದೊಂದು ಲಾ ಅಂತ ಮಾಡಿದ್ದಾರೆ. ಹೋಪ್ಫುಲಿ ಅವರು ಅದನ್ನು ಕರೆಕ್ಟಾಗಿ ಪಾಸ್ ಆನ್ ಮಾಡ್ತಾರಂತ ನಾವು ಎಕ್ಸ್ಪೆಕ್ಟ್ ಮಾಡಬೇಕು. ಓಕೆ, ಈಗ ಒಟ್ಟಾರೆಯಾಗಿ ಸರ್, ಈಗ ಏನು ಇವರು ಹೇಳ್ತಾ ಇದ್ರು ಆರ್ ಟಿ ಓದು ವಿಚಾರ ಬಂದಾಗ ಪ್ರವೇಶ ತೆರಿಗೆ ಅನ್ನುವಂಥದ್ದು, ಆಮೇಲೆ ರಾಜ್ಯ ಮತ್ತು ಕೇಂದ್ರ ದೇಶ, ಈ ರಾಜ್ಯ ಮತ್ತು ದೇಶದ ಎರಡೂ ರೀತಿಯ ಆಲ್ ಇಂಡಿಯಾ ಪರ್ಮಿಟ್ ಮತ್ತು ಸ್ಟೇಟ್ ಪರ್ಮಿಟ್ ತಗೊಂಡ ಮೇಲೂ ಕೂಡ, ಸ್ಟೇಟ್ ಆಲ್ ಇಂಡಿಯಾ ಪರ್ಮಿಟ್ ತಗೊಂಡ ಮೇಲೂ ಕೂಡ ಬೇರೆ ರಾಜ್ಯಕ್ಕೆ ಹೋದಾಗ ರೋಟ್ ಏನು ರಸ್ತೆ ಪರವಾನಿಗೆಯನ್ನು ಕೊಡಬೇಕು, ಪ್ರವೇಶ ಪರವಾನಿಗೆಯನ್ನು ಚಾರ್ಜನ್ನು ಕೊಡಬೇಕು ಅಂತ. ರಸ್ತೆ ಪರವಾನಿಗೆ ಅಂದರೆ ಎಂಟ್ರಿ ಟ್ಯಾಕ್ಸ್ ಇಲ್ಲ, ಎಂಟ್ರಿ ಟ್ಯಾಕ್ಸ್ ಇನ್ ಆಲ್ ಫಾರ್ಮ್ಸ್ ಆರ್ ಅಬಾಲಿಶ್ಡ್. ಈಗ ನಿಮಗೆ ಸಪೋಸ್ ಮೋಟರ್ ವೆಹಿಕಲ್ ಟ್ಯಾಕ್ಸ್ ಇದೆ, ಒಂದು ಸ್ಟೇಟ್ನಲ್ಲಿ ಒಂದು ಟ್ಯಾಕ್ಸ್ ಇದೆ, ಬೇರೆ ಸ್ಟೇಟ್ನಲ್ಲಿದೆ, ಆ ಟ್ಯಾಕ್ಸ್ ನಿಮಗೆ ಕಟ್ಟಬೇಕಾದೀತು. ಸರಿ, ಎಂಟ್ರಿ ಟ್ಯಾಕ್ಸ್ ಇಲ್ಲ, ಆಕ್ಟ್ರಾ ಇಲ್ಲ, ವಿಚ್ ಈಸ್ ಈಗ ಇವತ್ತಿನ ದಿನದಲ್ಲಿ ಎಂಟ್ರಿ ಟ್ಯಾಕ್ಸ್ ಮತ್ತು ಆಕ್ಟ್ರಾ ಈಸ್ ಎ ಬಿಗ್ ಟ್ರಬಲ್. ಈಗ ನಿಮಗೆ ಸ್ಟೇಟ್ ವೆಹಿಕಲ್ ಡಿಪಾರ್ಟ್ಮೆಂಟ್ನ ಮೋಟರ್ ವೆಹಿಕಲ್ ಆ್ಯಕ್ಟ್ನಲ್ಲಿ ಟ್ಯಾಕ್ಸ್ ಕಟ್ಟಲಿಕ್ಕಿದ್ರೆ ಹೆಚ್ಚಿನ ವಾಹನ ಚಲಾಯಿಸುವವರು ಅವರು ಆಲ್ ಇಂಡಿಯಾ ಪರ್ಮಿಟ್ ತಗೊಂಡು ಬಿಡ್ತಾರೆ, ಅದು ಆ ಹೆಡೇಕ್ ಇರುವುದಿಲ್ಲ. ಇಲ್ಲದೆ ಹೋದಲ್ಲಿ ನಿಮಗೆ ರೋಡ್ ಟ್ಯಾಕ್ಸನ್ನು ಕಟ್ಟಬೇಕಾಗ್ತದೆ. ರೋಡ್ ಟ್ಯಾಕ್ಸು ಯೋ ಮೋಟರ್ ವೆಹಿಕಲ್ ಟ್ಯಾಕ್ಸ್ ಇದೆ ಅದು ಜಿ ಎಸ್ ಟಿಯಲ್ಲಿ ಸಬ್ಸ್ಯೂಮ್ ಆಗಿಲ್ಲ, ಅದು ಜಿ ಎಸ್ ಟಿಯಲ್ಲಿ ಕಂಬೈನ್ ಆಗಿಲ್ಲ. ವೆರಸ್ ಆಕ್ಟ್ರೈ ಮತ್ತು ಎಂಟ್ರಿ ಟ್ಯಾಕ್ಸ್ ಇನ್ ಆಲ್ ಫಾರ್ಮ್ಸ್ ಆಲ್ ಸ್ಟೇಟ್ಸ್ ಆರ್ ಗೋಯಿಂಗ್ ಟು ಬಿ ಅಬಾಲಿಶ್ಡ್. ಓಕೆ, ಈ ಒಟ್ಟಾರೆಯಾಗಿ ಈಗ 14 ವರ್ಷಗಳಿಂದ ಹಿಂಗೆ ಕೊಡ್ತಾ ಬರ್ತಾ ಇದೆ. ಇದು ಆಗುತ್ತೋ ಹೋಗುತ್ತೋ ಆಗುತ್ತೋ ಹೋಗುತ್ತೋ ಅಂತ ನೀವು ಹೇಳಿದಾಗೆ ಒಂದು ಕಳೆದ 1 ವರ್ಷದಿಂದ ಸ್ವಲ್ಪ ಹೆಚ್ಚು ಮುಖ್ಯವಾಗಿ ತಗೊಂಡು ಬರ್ತಾ ಇದೆ. ಎಷ್ಟು ಸಮಯ ಬೇಕಾಗ್ಬೋದು ಇದಕ್ಕೆ ಸಂಪೂರ್ಣವಾಗಿ ಅನುಷ್ಠಾನ ಆಗಬೇಕಾದ್ರೆ? ಇದೀಗ ಆಲ್ರೆಡಿ ಆ್ಯಕ್ಟ್ ಪಾಸ್ ಆಗಿದೆ, ಪ್ರೆಸಿಡೆಂಟ್ ಎಸೆಂಟ್ ಸಿಕ್ಕಿದೆ 19th December 2016. ಈಗ ಖಾಲಿ ಇಂಪ್ಲಿಮೆಂಟೇಷನ್ ಈಸ್ ಪೆಂಡಿಂಗ್. ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡ್ತಾ ಇದೆ ಗೌರ್ಮೆಂಟು. ಸಾಧಾರಣ ಒಂದು 50,000 ಫೆಸಿಲಿಟೇಷನ್ ಸೆಂಟರ್ಸ್ ಅಂತ ಮಾಡ್ತಾ ಇದ್ದಾರೆ. ಯಾಕಂತೇಳಿದರೆ ಅಲ್ಲಿ ಒಬ್ಬರು ಕೇಳಿದ ಹಾಗೆ ಸಣ್ಣ ಉದ್ದಿಮೆಯವರಿಗೆ ಕಂಪ್ಯೂಟರ್ ಏನಂತ ಗೊತ್ತಿಲ್ಲ. ನಮ್ಮ ಜಿ ಎಸ್ ಟಿ ಸ್ಕೀಮ್ನಲ್ಲಿ ಎವ್ರಿಥಿಂಗ್ ಇಲ್ ವಿಡ್ ಬಿ ಅಂಡರ್ ಕಂಪ್ಯೂಟರ್, ಆನ್ಲೈನ್ ಪೇಮೆಂಟ್, ಆನ್ಲೈನ್ ರಿಟರ್ನ್ ಫೈಲಿಂಗ್, ಆನ್ಲೈನ್ ಕಂಪ್ಲಯನ್ಸ್. ಆದ್ದರಿಂದ ಜನರಿಗೆ ಒಂದು ಹೆದರಿಕೆ ಹುಟ್ಟಿದೆ, ಇಲ್ಲಿ ಜಿ ಎಸ್ ಟಿ ಬಂದಾಗ ನಮ್ಮ ಸ್ಥಿತಿ ಏನಾಗ್ತದೆ ಅಂತ. ನನ್ನ ಒಪಿನಿಯನ್ ಅಂತ ಹೇಳಿದರೆ ಜಿ ಎಸ್ ಟಿಯಲ್ಲಿ ಗೌರ್ಮೆಂಟ್ ಕಂಪ್ಲೀಟಾಗಿ ಆ್ಯಕ್ಟಿವ್ ಆಗಿದೆ. ಪ್ರತಿಯೊಂದು ರೀಜನಿಗೆ ಹೋಗಿ ನಮ್ಮ ಎಕ್ಸೈಸ್ ಆಫೀಸರ್ಸು ವ್ಯಾಟ್ ಆಫೀಸರ್ಸಿಗೆ ಡೈರೆಕ್ಷನ್ ಮಾಡಿದೆ, ನೀವು ಅವ್ರಿಗೆ ಹೋಗಿ ಅದನ್ನು ಹೇಗೆ ಇಂಪ್ಲಿಮೆಂಟ್ ಮಾಡಬೇಕಂತ ಹೇಳಿಕೊಡಿ, ನೀವು ಏನು ಮೈಗ್ರೇಷನ್ ಮಾಡಿ, ನಿಮ್ಮ ಎಕ್ಸಿಸ್ಟಿಂಗ್ ಟ್ಯಾಕ್ಸ್ ಲಾದಿಂದ ಜಿ ಎಸ್ ಟಿಗೆ ಮೈಗ್ರೇಷನ್ ಮಾಡಿ, ದ್ಯಾಟ್ ವುಡ್ ಬಿ ವ್ಯಾಲಿಡ್ ಫಾರ್ 6 months. ನಿಮ್ಮ ಬಿಸ್ನೆಸ್ನಲ್ಲಿ ಏನೂ ತೊಂದರೆ ಆಗದಂತೆ ಅವರು ನೋಡಿಕೊಳ್ಳಿಕ್ಕೆ ಆದಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ನನ್ನ ಒಪಿನಿಯನ್ನಲ್ಲಿ ಒಂದು ಸಾರಿ ಜಿ ಎಸ್ ಟಿ ಇಂಪ್ಲಿಮೆಂಟ್ ಆದಮೇಲೆ ಇಮ್ಮಿಡಿಯೇಟ್ಲಿ ನೀವು ಹೇಳಿದಾಗೆ ಏನು ಕ್ಯಾಶಿನವರೆಲ್ಲ ಡೈರೆಕ್ಟು ರೆಕಾರ್ಡಿಗೆ ಬರುವವರೆಗೆ ಸ್ವಲ್ಪ ಗಜಿಬಿಜಿ ಇರ್ಬೋದು. ಯಾಕಂತೇಳಿದರೆ 14 ಟ್ಯಾಕ್ಸು ಕಂಬೈನ್ ಆಗುವಾಗ ಸಮ್ ಅಮೌಂಟ್ ಆಫ್ ಟ್ರಬಲ್ ಇರ್ತದೆ. ಯಾವ ನಿಮ್ಮ ಈವನ್ ಬಜೆಟ್ನಲ್ಲಿ ಒಂದು ರೇಟ್ ಆಫ್ ಟ್ಯಾಕ್ಸ್ ಹೆಚ್ಚಾದ ಕೂಡಲೇ ಒಂದು 6 ತಿಂಗಳಲ್ಲಿ ಅದು ಸ್ವಲ್ಪ ಕನ್ಫ್ಯೂಷನ್ ಇರ್ತದೆ. ಒನ್ಸ್ ನೀವು ಎಲ್ಲದನ್ನು ಅಂಡರ್ಸ್ಟ್ಯಾಂಡಿಂಗ್ ಮಾಡಿದ ಮೇಲೆ ನಮ್ಮ ಗ್ರಾಹಕರಿಗೆ ಸಣ್ಣ ಉದ್ಯಮಗಳಿಗೆ ಇದು ಅಂಡರ್ಸ್ಟ್ಯಾಂಡ್ ಆದಮೇಲೆ ಜಿ ಎಸ್ ಟಿ ವುಡ್ ಬಿ ಗೋಯಿಂಗ್ ಟು ಬಿ ಎ ಬೂಮ್ ಫಾರ್ ದಿಸ್ ಕಂಟ್ರಿ. ಅದನ್ನು ನಾನು ಖಂಡಿತವಾಗಿ ಇಲ್ಲಿ ಹೇಳಲಿಕ್ಕೆ ತಯಾರಿದ್ದೇನೆ. ಓಕೆ ಓಕೆ, ಥ್ಯಾಂಕ್ ಯು ಸರ್, ತುಂಬ ಬಹಳಷ್ಟು ಮಾಹಿತಿಗಳನ್ನು ನೀವು ನಮಗೆ ಕೊಟ್ಟಿದ್ದೀರಿ. ಏನು ಜಿ ಎಸ್ ಟಿ ಅನ್ನುವಂಥ ಒಂದು ವಿಚಾರ, ಈಗ ಇನ್ನೊಂದು ಕೊನೆಯ ಪ್ರಶ್ನೆ ನಾನು ಈ ಸಂದರ್ಭದಲ್ಲಿ ಕೇಳ್ತೇನೆ ಸರ್. ಈಗ ಯಾರ್ಯಾರು ಈಗ ಸಾಕಷ್ಟು ಇದರ ಬಗ್ಗೆ ಪ್ರಚಾರಗಳನ್ನು ಮಾಹಿತಿ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಿ, ಸೊ ಈ ಜಾಗೃತಿ ಕಾರ್ಯಕ್ರಮಗಳಲ್ಲಿ ಯಾರ್ಯಾರು ಎಷ್ಟೆಷ್ಟು ಇನ್ವಾಲ್ವ್ ಆಗ್ತಾ ಇದ್ದಾರೆ, ಹೇಗೆ ಇದು ಯಾವ ರೀತಿ ಮಾಡ್ತಾ ಇದ್ದೀರಿ ಅಂತ ಇನ್ನಷ್ಟು ಪ್ರಚಾರ ಮಾಡಲಿಕ್ಕೆ? ಇದೀಗ ಏನಾಗಿದೆ, ಸೆಂಟ್ರಲ್ ಎಕ್ಸೈಸ್ ಡಿಪಾರ್ಟ್ಮೆಂಟ್, ವ್ಯಾಟ್ ಡಿಪಾರ್ಟ್ಮೆಂಟ್, ಸರ್ವಿಸ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್, ಎಲ್ಲ ಫೀಲ್ಡ್ ಆಫೀಸರ್ಸಿಗೆ ಅವರಿಗೆ ಅವರು ಹೋಗಿ ಅದನ್ನು ಪ್ರಚಾರ ಮಾಡ್ತಾ ಇದ್ದಾರೆ.
ಎಲ್ಲ ಆಫೀಸಸ್ನಲ್ಲಿ ಒಂದು ಬೋರ್ಡ್ ಹಾಕಿ ಕೂತ್ಕೊಂಡಿದ್ದಾರೆ, ಯಾರಿಗೆ ಮೈಗ್ರೇಷನ್ ಮೈಗ್ರೇಷನ್ ಅಂತ ಹೇಳಿದರೆ ಇದ್ದ ಟ್ಯಾಕ್ಸ್ ರಿಜಿಸ್ಟ್ರೇಷನಿಂದ ಡೈರೆಕ್ಟ್ ಜಿ ಎಸ್ ಟಿಗೆ ನಿಮಗೆ ರಿಜಿಸ್ಟ್ರೇಷನ್ ಸಿಗ್ತದೆ. ಅದನ್ನು ಮಾಡಲಿಕ್ಕೆ ನಿಮ್ಮದು ಪ್ಯಾನ್ ನಂಬರು ಅದು ಇದು ನಿಮ್ಮ ಆಫೀಸ್ ಅಡ್ರೆಸ್ ಅದನ್ನೆಲ್ಲ ನೀವು ಫೀಡ್ ಮಾಡಬೇಕು ಜಿ ಎಸ್ ಟಿ ವೆಬ್ಸೈಟ್ನಲ್ಲಿ. ಅದನ್ನು ಸಣ್ಣ ಉದ್ಯಮಿಗಳಿಗೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅವ್ರು ಹೇಳ್ತಾರೆ ನೀವು ಬನ್ನಿ ನಾವು ನಿಮಗೆ ಮಾಡಿಕೊಡ್ತೇವೆ. ಒಂದು ಸಾರಿ ಅವ್ರು ಮಾಡಿಕೊಡ್ಲಿಕ್ಕೆ ಎಲ್ಲ ಆಫೀಸ್ನಲ್ಲಿ ಆಲ್ ಓವರ್ ದ ಕಂಟ್ರಿ ವ್ಯಾಟ್ ಆಫೀಸ್ ಮತ್ತು ಎಕ್ಸೈಸ್ ಆಫೀಸ್ ಸರ್ವಿಸ್ ಟ್ಯಾಕ್ಸ್ನಲ್ಲಿ ನೀವು ಅರ್ಥ ಮಾಡ್ಕೊಳ್ಬೋದು. ಒಂದು 8,000-10,000 ಆಫೀಸಸ್ ಇದ್ದಾವೆ, ಅವರೆಲ್ಲ ಓಪನ್ ಆಗಿ ಕೂತ್ಕೊಂಡಿದ್ದಾರೆ. ಡೈರೆಕ್ಟ್ ಅವರಿಗೆ ಕಮ್ಯುನಿಕೇಷನ್ ಅಂದರೆ ಎಲ್ಲ ಇಂಡಸ್ಟ್ರಿ ಅಸೋಸಿಯೇಷನಿಗೆ ಹೋಗಿ ನೀವು ಅವರಿಗೆ ಮಾಹಿತಿ ಕೊಡಿ, ಅವೇರ್ನೆಸ್ ಕೊಡಿ. ನಾನು ಕೂಡ ಕೆಲವು ಇಂಡಸ್ಟ್ರಿ ಅಸೋಸಿಯೇಷನ್ನವರಿಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಇದು ನಮ್ಮ ಇಟ್ಸ್ ಎ ಪಾರ್ಟ್ ಆಫ್ ಮೈ ಪ್ರೊಫೆಷನ್ ಅಂತ ನಾನು ಎಣಿಸ್ಕೊಂಡು, ಆದ್ದರಿಂದ ಯಾವ ರೀತಿಯ ಒಂದು ಹೆದರಿಕೆ ಇದೆಯೋ ಅದನ್ನು ಖಂಡಿತವಾಗಿ ಬಿಟ್ಟು ಬಿಡಬೇಕು. ನಮಗೆ ಎಷ್ಟು ಸಮಸ್ಯೆ ಇದ್ದರೂ ಕೂಡ ಜಿ ಎಸ್ ಟಿಯನ್ನು ಎಲ್ಲಿವರೆಗೆ ನೀವು ಅದನ್ನು ಸ್ವಲ್ಪ ಸ್ವಲ್ಪ ಹೆಚ್ಚಾಗಿ ಅರ್ಥ ಮಾಡ್ಕೊಳ್ತೀರೋ ಅಲ್ಲಿವರೆಗೆ ನಿಮಗೆ ಹೆದರಿಕೆ ಮಾಡುವ ಅಗತ್ಯವೇ ಇಲ್ಲ ಅಂತ ನಾನು ಹೇಳಿಕೊಡ್ತೀನಿ. ಸೊ ಹೇಗಿದೆ ನಿಮ್ಮ ನೀವು ಹೋದಲ್ಲಿ ಕಾರ್ಯಕ್ರಮಗಳಲ್ಲಿ ರೆಸ್ಪಾನ್ಸ್ ಎಲ್ಲ ಹೇಗಿದೆ? ರೆಸ್ಪಾನ್ಸ್ ತುಂಬ ಒಳ್ಳೆಯದಿದೆ. ಒಂದು ಫಿಯರ್ ಇದೆ, ನಾನು ಹೇಳಿದ ಹಾಗೆ ಅವರಿಗೆ ಒಂದು ಫಿಯರ್ ಇದೆ. ಈಗ ಹೊಸ ತೆರಿಗೆ ಬರ್ತಾ ಇದೆ, ಇಷ್ಟುವರೆಗೆ ಅವರ ಎಕ್ಸ್ಪೀರಿಯನ್ಸ್ ವಿತ್ ಟ್ಯಾಕ್ಸ್ ಆಫೀಸರ್ಸ್ ಎಲ್ಲ ಒಳ್ಳೆಯದಿಲ್ಲ. ನೀವು ಹೇಳಿದಾಗೆ ಟ್ಯಾಕ್ಸ್ ಆಫೀಸರ್ ಬಂದರೆ ಅವರ ಬಿಸ್ನೆಸ್ ಬಿಟ್ಟು ಅವರಿಗೆ ಹೆದರಿಕೆ ಶುರು ಆಗ್ತದೆ, ಎಲ್ಲಿ ನಮಗೆ ಟ್ಯಾಕ್ಸ್ ಹಾಕ್ತಾರೋ, ಎಲ್ಲಿ ನಮಗೆ ಸಮನ್ಸ್ ಕೊಡ್ತಾರೋ, ಅವರು ಬಿಸ್ನೆಸ್ ಬಿಟ್ಟು ಅದರ ಮೇಲೆ ಹೋಗ್ತಾರೆ. ಇದರಲ್ಲಿ ಜಿ ಎಸ್ ಟಿಯಲ್ಲಿ ಮೋರ್ ಟ್ರಾನ್ಸ್ಪರೆನ್ಸಿ ಇದೆ. ಯಾಕಂತ ಹೇಳಿದರೆ ಆಫೀಸರ್ಸಿಗೆ ಏನು ಪವರ್ಸ್ ಇಲ್ಲ, ಎವ್ರಿಥಿಂಗ್ ವುಡ್ ಬಿ ವಿತ್ ದ ಸಿಸ್ಟಮ್. ಅವರಿಗೆ ನಿಮಗೆ ಸಮನ್ಸ್ ಕೊಡಬೇಕಾದ್ರೆ ಸಿಸ್ಟಮ್ನಲ್ಲಿ ಏನು ನಿಮಗೆ ಫಾಲ್ಟ್ ಇದೆಯೋ ಸಿಸ್ಟಮ್ ಜನರೇಟ್ ಮಾಡ್ತದೆ ಸಮನ್ಸನ್ನು. ನಮ್ಮ ಓನ್ ವಿಷ್ನಲ್ಲಿ ಆಫೀಸರ್ ನಿಮಗೆ ಸಮನ್ಸ್ ಕೊಟ್ಟು ಕರೀಲಿಕ್ಕಿಲ್ಲ, ಕರೀಕ್ಕೆ ಆಗೋದಿಲ್ಲ, ಯಾಕಂದರೆ ಅಲ್ಲಿ ರಿಸ್ಟ್ರಿಕ್ಷನ್ ಇದೆ. ಆದ್ದರಿಂದ ಎಲ್ಲವರದ್ದು ಅದನ್ನು ಜನರಿಗೆ ಅರ್ಥ ಮಾಡಿ ಅವರಿಗೆ ಅವೇರ್ನೆಸ್ ಮಾಡುವುದು ವೆರಿ ಇಂಪಾರ್ಟೆಂಟ್, ಡಿಪಾರ್ಟ್ಮೆಂಟ್ನ ಸೈಟ್ನಲ್ಲಿಯೂ ಪ್ರೊಫೆಷನಲ್ ಸೈಟ್ನಲ್ಲಿ ಮತ್ತು ನಮ್ಮ ಇದರ ಬಗ್ಗೆ ನಮ್ಮ ಚಾರ್ಟೆಡ್ ಅಕೌಂಟೆಂಟ್ ಇನ್ಸ್ಟಿಟ್ಯೂಟು ತುಂಬ ಕೆಲಸ ಮಾಡಿದೆ, ಒಳ್ಳೆ ರೀತಿಯ ಕೆಲಸ ಮಾಡಿ ಎಲ್ಲ ಜನರಿಗೆ ಅದನ್ನು ಸರ್ಕ್ಯುಲೇಟ್ ಮಾಡ್ತಾ ಇದೆ. ಯಾಕಂದರೆ ಹೆಚ್ಚಾಗಿ ನೀವು ಹೇಳಿದಾಗೆ ಚಾರ್ಟೆಡ್ ಅಕೌಂಟೆಂಟ್ಸೇ ಹೆಚ್ಚಿನ ಬಿಸ್ನೆಸ್ನ ಡಿಪೆಂಡ್ ಆಗಿರ್ತಾರೆ, ಸ್ಮಾಲ್ ಬಿಸ್ನೆಸ್ ಮೆನ್ ಡಿಪೆಂಡೆಂಟ್ ಆನ್ ಚಾರ್ಟೆಡ್ ಅಕೌಂಟೆಂಟ್ಸ್. ಚಾರ್ಟೆಡ್ ಅಕೌಂಟೆಂಟ್ ಇನ್ಸ್ಟಿಟ್ಯೂಟ್ನಲ್ಲಿ ಒಳ್ಳೆ ರೀತಿಯ ಪ್ರಚಾರ ಆಗ್ತಾಯಿದೆ, ಅವರು ಇನ್ ಬೈ ಪರ್ಕ್ಯುಲೇಟಿಂಗ್ ಡೌನ್ ಟು ದಿ ಸ್ಮಾಲ್ ಬಿಸ್ನೆಸ್ ಪೀಪಲ್ ಆ್ಯಂಡ್ ಬಿಸ್ನೆಸ್ ಪೀಪಲ್. ಅದರಿಂದ ನನ್ನ ರೀತಿಯ ನನ್ನ ಅಭಿಪ್ರಾಯದಲ್ಲಿ ಜಿ ಎಸ್ ಟಿ ಇಂಪ್ಲಿಮೆಂಟೇಷನ್ ಏನು ಕಷ್ಟ ಆಗಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದರೆ ಎರಡು ಜಾಯಿಂಟ್ ಕಂಪನಿಗಳು ಇನ್ಫೋಸಿಸ್ ಮತ್ತು ವಿಪ್ರೋ ಅವರು ಈ ಇನ್ಸ್ಟ್ರೂಮೆಂಟ್ ಸಿಸ್ಟಮನ್ನು ತಯಾರು ಮಾಡ್ತಾ ಇದ್ದಾರೆ. ಆಲ್ರೆಡಿ ಟ್ರಯಲ್ ಆಗಿದೆ, ಫಸ್ಟ್ ಟ್ರಯಲ್ ಆಗಿದೆ. ಇಟ್ ಈಸ್ ಇಫೆಕ್ಟಿವ್ಲಿ ಬೀನ್ ಮೂಡ್ ಐ ಬಿನ್ ಟೋಲ್ಡ್ ಇದೆ ಡೇ ಇನ್ಫಾರ್ಮೇಷನ್ ಇದೆ ಅದು ಚೆನ್ನಾಗಿ ಆಗಿದೆ ಅಂತ. ಸಮ್ ಪ್ರಾಡಕ್ಟ್ ಚಾನಲಲ್ಲಿ ಹಿಡ್ಕೊಂಡು ಅದನ್ನು ಪ್ರಾಕ್ಟೀಸ್ ಮಾಡಿದ್ದಾರೆ, ಟ್ರಯಲ್ ಮಾಡಿದ್ದಾರೆ. ಆದ್ದರಿಂದ ಇನ್ನು ಒಂದು ತಿಂಗಳ ಸಮಯದಲ್ಲಿ ಅವರು ಅದನ್ನು ಕಂಪ್ಲೀಟ್ ಮಾಡ್ತಾರೆ. 1 ಜುಲೈಯಿಂದ ಅವರು ತಂದೇ ತರ್ತಾರೆ. ಯಾಕಂತೇಳಿದರೆ 15 ಸೆಪ್ಟೆಂಬರ್ ನಂತರ ಗೌರ್ಮೆಂಟಿಗೆ ಏನೂ ಟ್ಯಾಕ್ಸ್ ಕಲೆಕ್ಟ್ ಮಾಡುವ ಹಕ್ಕಿಲ್ಲ. ಓಕೆ, ಅದು ಕಳೆದುಕೊಂಡಿದೆ. ಯಾಕಂತೇಳಿದರೆ ಜಿ ಎಸ್ ಟಿ ಅಪ್ರೂವ್ ಮಾಡಿದ್ದಾರೆ. ನೀವು ಏನು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಿರೋ ಇಂಡೈರೆಕ್ಟ್ ಟ್ಯಾಕ್ಸ್ ದ್ಯಾಟ್ ಶುಡ್ ಬಿ ಅಂಡರ್ ದ ನೇಮ್ ಆಫ್ ಜಿ ಎಸ್ ಟಿ ಓನ್ಲಿ. ಓಕೆ ಓಕೆ, ಥ್ಯಾಂಕ್ ಯು ಸರ್. ಇಷ್ಟೊತ್ತು ನಮ್ಮ ಜೊತೆಗೆ ಈ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಮುಖ್ಯ ಅತಿಥಿಗಳಿಗೆ ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡಿರ್ತಕ್ಕಂಥ ಮೂಲತಃ ಕುಂದಾಪುರದ ಉಡುಪಿ ಜಿಲ್ಲೆಯ ಹಾರಾಡಿಯವರಾಗಿರ್ತಕ್ಕಂಥ, ಕಳೆದ 20 ವರ್ಷಗಳಿಂದ ವಕೀಲಿ ವೃತ್ತಿಯನ್ನು ಅದರಲ್ಲೂ ಸೇವಾ ತೆರಿಗೆ ಮತ್ತು ಕೇಂದ್ರ ಅಬಕಾರ ವಿಚಾರಗಳಲ್ಲಿ ಸಾಕಷ್ಟು ಕೆಲಸ ಮಾಡಿದಂತಹ, ಜಿ ಎಸ್ ಟಿಯ ಬಗ್ಗೆ ಸಾಕಷ್ಟು ಜ್ಞಾನವನ್ನು ಬೆಳೆಸಿಕೊಂಡಂತಹ, ಸಾರ್ವಜನಿಕರಿಗೆ ಜಾಗೃತಿಯನ್ನು ಮೂಡಿಸುವಂತಹ ನಿಟ್ಟಿನಲ್ಲಿ ಒಂದು ಸಮಾಜ ಸೇವೆಯನ್ನು ಮಾಡ್ತಿರುವಂತಹ ಬಹಳ ಪ್ರಮುಖವಾದ ವ್ಯಕ್ತಿ ನಮ್ಮ ಜೊತೆಗೆ ಇವತ್ತು ಇದ್ದಾರೆ. ಇಷ್ಟೊತ್ತು ನಮ್ಮ ಜೊತೆ ಚರ್ಚೆಯಲ್ಲಿ ಭಾಗವಹಿಸಿದ್ದಾರೆ ಪ್ರಭಾಕರ್ ಕೆ ಶೆಟ್ಟಿ ಅವರು. ಅವರಿಗೆ ಕಾರ್ಯಕ್ರಮಕ್ಕೆ ಧನ್ಯವಾದಗಳು ಸರ್. ವೀಕ್ಷಕರೇ, ನಮ್ಮ ಚರ್ಚೆಗಳು ಪ್ರತಿ ದಿನ ಪ್ರತಿ ಕ್ಷಣ ಹೊಸ ಹೊಸ ವಿಚಾರಗಳ ಬಗ್ಗೆ ಜನರನ್ನು ಮುಟ್ಟುವಂಥದ್ದು ಮತ್ತು ಪ್ರಾಮಾಣಿಕವಾಗಿರತಕ್ಕಂಥದ್ದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಏನು ಇವತ್ತಿನ ಈ ಚರ್ಚೆ ಆಯಿತು ಜಿ ಎಸ್ ಟಿ ಅನ್ನುವಂಥದ್ದು, ಬಹುಶಃ 14 ತೆರಿಗೆ ವಿವಿಧ ತೆರಿಗೆಗಳನ್ನು ಪರೋಕ್ಷ ತೆರಿಗೆಗಳನ್ನು ಒಟ್ಟು ಸೇರಿಸಿ ಒಂದು ಕಡೆ ಒಂದು ತೆರಿಗೆಯನ್ನಾಗಿ ಮಾಡುವಂಥ ಏನು ಪ್ರಕ್ರಿಯೆ ಇದೆ. ಬಹುಶಃ ನಾವು ಸರ್ಕಾರವನ್ನು ಕೇಳೋದಿಷ್ಟೇ, ಈ 14 ತೆರಿಗೆಗಳನ್ನು ಒಟ್ಟು ಸೇರಿಸಿದ ನಂತರ ಅದಕ್ಕಿಂತ ದೊಡ್ಡ ತೆರಿಗೆಯನ್ನು ಒಂದಾಗಿ ಮಾಡಬೇಡಿ, ಆದಷ್ಟು ಕಡಿಮೆ ತೆರಿಗೆಯನ್ನು ಜಿ ಎಸ್ ಟಿಯಲ್ಲಿ ತನ್ನಿ ಅಂತ ಒಂದು ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತೇವೆ. ಅದರ ಜೊತೆಗೆ ತಂತ್ರಜ್ಞಾನದ ಆನ್ಲೈನ್ ಮೂಲಕ ಮಾಡುವಂತಹ ಈ ಜಿ ಎಸ್ ಟಿಯ ತೆರಿಗೆ ವ್ಯವಹಾರಗಳು ಇನ್ನು ಸಾಕಷ್ಟು ಮಧ್ಯಮ ಮತ್ತು ಕೆಳಮಧ್ಯಮ ವರ್ಗದವ್ರನ್ನ ತಲುಪುವುದಕ್ಕೆ ಭಾಳ ಕಷ್ಟ ಸಾಧ್ಯವಾಗಿದೆ. ಏನು 1 ವರ್ಷ ಅವರು ಟಾರ್ಗೆಟ್ ಕೊಡ್ತಾ ಇದ್ದಾರೆ, ಎಜುಕೇಟ್ ಆಗಬೇಕು ಜನ, ಟೆಕ್ನಿಕಲಿ ತಂತ್ರಜ್ಞಾನದ ಮೂಲಕ ಕಂಪ್ಯೂಟರ್ ಜ್ಞಾನದ ಮೂಲಕ ಆನ್ಲೈನ್ ಮೂಲಕ ಜ್ಞಾನ ಜಾಗೃತಿ ಆಗಬೇಕು, ಮುಂದಿನ ದಿನಗಳಲ್ಲಿ ಇದೆಲ್ಲವೂ ಆಗಲಿ, ಸಮಾಜಕ್ಕೆ ಒಳಿತಾಗಲಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತೇವೆ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಳಿಗಾಗಿ ನೋಡ್ತಾ ಇರಿ ಸ್ಪಂದನ ವಾಹಿನಿ. ನಮಸ್ಕಾರ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಸಿದ್ದಾಸ್ ದಿ ಅಲ್ಟಿಮೇಟ್ ಹೋಮ್ ಶಾಪಿಂಗ್ ಜಿಎಲ್ ಟ್ರೇಡ್ ಸೆಂಟರ್ ಪುತ್ತೂರ್ ಸಿಟಿ ಆರ್ಕೇಡ್ ಬೆಂದೂರ್ವೆಲ್ ಮ್ಯಾಂಗ್ಲೋರ್ ಅಂಡ್ ಹಿಮಾಲಯ ಪ್ರೆಸ್ಟೀಜ್ ಉಡುಪಿ ಮಣಿಪಾಲ್ ಮೇನ್ ರೋಡ್ ಉಡುಪಿ.